ಎಕ್ಕುಂಡಿಯವರೇ ಒಂದು ಕಥನ ಕವನವನ್ನು ಇಲ್ಲಿ ಹೇಳುತ್ತಾ ಇದ್ದೇನೆ. ಶಬರಿ ಎಂದು ಇವರ ಹೆಸರು. ಶ್ರೀರಾಮಚಂದ್ರನ ಪರಮಾನುಗ್ರಹಕ್ಕೆ ಪಾತ್ರಳಾದ ಶಬರಿಯ ಸುಂದರವಾದ ವ್ಯಕ್ತಿತ್ವವನ್ನು ಇಲ್ಲಿ ಮಧುರ ಕೋಮಲವಾದ ಕಾಂತ ಪದಾವಲಿಗಳ ಕಿಂಕಿಣನಾದ ಝಂಕಾರಯುಕ್ತವಾದ ಅಲಂಕಾರದ ಶೈಲಿಯಲ್ಲಿ ಕವಿಯಲ್ಲಿ ಬಿತ್ತರಿಸಿದ್ದಾರೆ. ಅದಕ್ಕೆ ಮೊದಲು ಹಿನ್ನೆಲೆಯಲ್ಲಿ ನಿಸರ್ಗ ರಮಣೀಯವಾದ ಪ್ರಕೃತಿಯ ಒಂದು ಚಿತ್ರವನ್ನು ಕೂಡ ಇಲ್ಲಿ ಬರೆದಂತೆ ಕಲ್ಪಿಸಲಾಗಿದೆ. ಪ್ರಾತಃಕಾಲದ ಒಂದು ಸೊಬಗಿನ ಸುಂದರವಾದ ದೃಶ್ಯ. ಚಿನ್ನದ ಬಿಂದಿಗೆ ಬೆಳಕನು ಸುರಿಯಿತು ಮೂಡಲ ದೆಸೆಯಿಂದ, ಮಂಜಿನ ಹನಿಗಳ ನೆಸೆಯುತ್ತ ಬಂದಿತು ಗಾಳಿ ಬೊಗಸೆಯಿಂದ, ಮೊಗ್ಗೆಯ ಬಾಯನು ಬಿಡಿಸುತ್ತ ಬಂದವು ದುಂಬಿಯ ಪರಿವಾರ, ನೇರಿಲು ಮೂಡವು ತೊಡಿಸುತ್ತ ಹಿಡಿದವು ಕಡಿಮೆಗೆ ಹೂಹಾರ, ಹೂ ಬಿಸಿಲಿನವನ ಕೂಡುತ್ತ ಬಂದವು ಚಿಗರೆಯ ಹಿಂಡುಗಳು, ಮಧುವಿನ ಕೊಡಗಳ ತುಂಬಿಕೊಂಡವು ತುಂಬಿಯ ತಂಡುಗಳು, ಹಕ್ಕಿಗಳೆದ್ದವು ಮುಗಿಲಿಗೆ ಹಾರುದ ಚಿಲಿಪಿಲಿ ಹಾಡುಗಳನ್ನು, ಮೆಲ್ಲಗೆ ಶಬರಿಯು ಕಾಡಿಗೆ ನಡೆದವು ಕುಂಕುಮ ಮೋಡಗಳು. ಕೆಂಪಿನ ಮೋಡ ಶಬರಿ ಇರ್ತಕ್ಕಂತಹ ಅರಣ್ಯಕ್ಕೆ ನಡೆದು ಪ್ರಾತಃಕಾಲದೊಳಗೆ ಚಿನ್ನದ ಬಿಂದಿಗೆ ಬೆಳಕನ್ನು ಸುರಿಯಿತು ಮೂಡಲ ದಿಶೆಯಿಂದ. ಚಿನ್ನದ ಬಿಂದಿಗೆ ಅಂದ್ರೆ ಸೂರ್ಯನೇ ಒಳ್ಳೆ ಕೆಂಪಿಗಿನ ಬಿಂದಿಗೆ ಹಂಗೆ ಕಾಣ್ತಾ ಇದ್ದಾನೆ, ಅದು ಚಿನ್ನದ ಬಿಂದಿಗೆ ಅಂತ ಹಾಕ್ತಾ ಇದ್ದಾರೆ. ಚಿನ್ನದ ಬಿಂದಿಗೆ ಬೆಳಕನ್ನು ಸುರಿಯಿತು ಮೂಡಲ ದಿಶೆಯಿಂದ, ಮಂಜಿನ ಹನಿಗಳನ್ನು ಎಸೆಯುತ್ತ ಬಂದಿತು ಗಾಳಿ ಬೊಗಸೆಯಿಂದ, ತೂರಿ ತೂರಿ ಗಾಳಿ ಬೀಸಿ ಬರ್ತಾ ಇರ್ತದೆ. ಮೊಗ್ಗೆಯ ಬಾಯನ್ನು ಬಿಡಿಸುತ್ತ ಬಂದವು ತುಂಬಿಯ ಪರಿವಾರ, ನೇರಿಲು ಮೋಡವು ತೊಡಿಸುತ್ತ ಇಳಿದವು ಕಣಿವೆಗೆ ಹೂಹಾರ, ಹೂ ಬಿಸಿಲಿನ ಒನಕೆ ಹೋಗುತ್ತ ಬಂದವು ಚಿಗರೆಯ ಹಿಂಡುಗಳು, ಮಧುವಿನ ಕೊಡಗಳ ತುಂಬಿಕೊಂಡವು ತುಂಬಿಯ ದಂಡುಗಳು, ಹಕ್ಕಿಗಳೆದ್ದವು ಮುಗಿಲಿಗೆ ಹಾರುತ್ತ ಚಿಲಿಪಿಲಿ ಹಾಡುಗಳು, ಮೆಲ್ಲಗೆ ಶಬರಿಯ ಕಾಡಿಗೆ ನಡೆದವು ಕುಂಕುಮ ಮೋಡಗಳು, ಗಿಡಿಗಳ ಬಳಗವು ರಾಮನ ಹುಡುಕುತ ಮುಗಿರೊಳಗೂಡಿದವು, ಗಿಡಮರಗಳ ತಂಬೂರಿಯ ನುಡಿಸುತ್ತ ಬನಗಳು ಹಾಡಿದವು, ರಾಮನ ಹಂಬಲು ಹೃದಯವ ತುಂಬಲು ಬುಟ್ಟಿಯ ಹಿಡಕೊಂಡು ಶಬರಿಯು ಬಂದಳು ಬುಗುರೆಯ ಕಾಡಿಗೆ ಮೆಲ್ಲನೆ ನಡಕೊಂಡು, ರಾಮ ರಾಮ ಶ್ರೀರಾಮನ ಕರೆಯುತ್ತ ರಾಮನ ನೆನೆಸಿದಳು, ರಾಮ ರಾಮ ಶ್ರೀರಾಮನ ಧ್ಯಾನವ ಕಾಡಿಗೆ ಕಲಿಸಿದಳು. ತಾವಂದೇ ರಾಮನ ಧ್ಯಾನ ಮಾಡುವುದಲ್ಲೇ ಮಾಡುವುದಲ್ಲದೆ ಇಡೀ ಕಾಡಿಗೆನೆ ರಾಮನ ಧ್ಯಾನ ಶಬರಿ ಕಲಿಸಿದ್ಲಂತೆ. ಶಬರಿಯ ಪಾತ್ರವನ್ನ ರಾಮಾಯಣದಲ್ಲಿಕ್ಕಿಂತಲೂ ಕೂಡ ಒಂದು ಬೇರೆ ರೀತಿಯಿಂದ ಕವಿ ಆ ಭಕ್ತವಾದಂತಹ ಜೀವವನ್ನ ಇಲ್ಲಿ ಚಿತ್ರಿಸ್ತಾ ಇದ್ದಾರೆ. ಶಬರಿ ಬಂದ್ಲು, ಶಬರಿಯಿಂದ ಇಡೀ ಆ ಅಡವಿ ಎಲ್ಲವೂ ಕೂಡ ರಾಮ ಭಕ್ತವಾಗಿ ರಾಮನ ಧ್ಯಾನೇಕ್ಕೆ ತಾನ ಲೀನವಾಗಿ ರಾಮನ ಭಜನೆಯನ್ನ ಕೈಕೊಳ್ತಾ ಇದೆ. ಶಬರಿಯು ಬಂದಳು ಬುಗುರೆಯ ಕಾಡಿಗೆ ಮೆಲ್ಲನೆ ನಡಕೊಂಡು, ರಾಮನ ಹಂಬಲು ಹೃದಯವ ತುಂಬಲು ಬುಟ್ಟಿಯ ಹಿಡಕೊಂಡು, ರಾಮ ರಾಮ ಶ್ರೀರಾಮನ ಕರೆಯುತ್ತ ರಾಮನ ನೆನೆಸಿದಳು, ರಾಮ ರಾಮ ಶ್ರೀರಾಮನ ಧ್ಯಾನವ ಕಾಡಿಗೆ ಕಲಿಸಿದಳು, ರಾಮ ರಾಮ ಶ್ರೀರಾಮ ಸ್ಮರಣೆಯಲ್ಲಿ ಕಾಡನೆ ನಿಧಿಸಿದಳು, ರಾಮ ರಾಮ ಶ್ರೀರಾಮಗೆ ಹಲುಗುತ್ತ ಗಿಡ ಗಿಡ ನಡೆದಿಹಳು, ರಾಮ ರಾಮ ಶ್ರೀರಾಮನ ನೆನೆಯುತ್ತ ಬುಟ್ಟಿಯ ಹಿಡಿದಿಹಳು, ಕಾಡಿನ ಗಿಡಗಳ ಎಲೆ ಕೊಂಬೆಗಳು ರಾಮನ ಸ್ಮರಿಸಿದವು, ರಾಮ ರಾಮ ಶ್ರೀರಾಮನ ನೆನೆಯುತ್ತ ಹೂವನ್ನು ಉದುರಿಸಿದವು, ರಾಮ ರಾಮ ಶ್ರೀರಾಮನಿಗಾಗಿ ಹಣ್ಣನ್ನು ಸುರಿಸಿದವು, ನೀ ಹಣ್ಣಿನ ರುಚಿಯನ್ನು ನೋಡುತ್ತ ನಡೆದಳು ರಾಮ ರಾಮ ಎಂದು, ಹುಳಿ ಹಣ್ಣುಗಳನ್ನು ಎಸೆಯುತ್ತ ನಡೆದಳು ರಾಮ ರಾಮ ಎಂದು, ಸವಿ ಸವಿ ಹಣ್ಣನ್ನು ಬುಟ್ಟಿಗೆ ಇರಿಸಿದಳು ರಾಮ ರಾಮ ಎಂದು, ನೆಲಮುಗಿಲನ ತುಟಿ ಬಿಡಿಸುತ್ತ ನಡೆದಳು ರಾಮ ರಾಮ ಎಂದು, ಕಾಡಿಗೆ ಕಾಡೇ ಹರುಷದಿ ಹಾಡಿತು ರಾಮ ರಾಮ ಎಂದು, ನೆಲಮುಗಿಲನ ತುಟಿ ಬಿಡಿಸುತ್ತ ನಡೆದಳು ರಾಮ ರಾಮ ಎಂದು.
ಎರಡನೇ ಒಂದು ಎಳೆ. ಕಾಡಿಗೆ ಕಾಡೇ ರಾಮ ಎಂದಿರಲು ಲಕ್ಷ್ಮಣ ಬೆರಗಾದ, ಗಿಡ ಮರ ಎಲೆ ಹೂ ರಾಮ ಎಂದಿರಲು ಲಕ್ಷ್ಮಣ ಬೆರಗಾದ. ಇಡೀ ಕಾಡಿನೊಳಗೆ ಗಿಡ ಬಳ್ಳಿ ಪಕ್ಷಿ ಪಶು ಎಲ್ಲ ಎಲೆ ಹೂ ಎಲ್ಲವೂ ಕೂಡ ರಾಮ ರಾಮ ಅಂದು ತನ್ನ ಕಂಡು ಲಕ್ಷ್ಮಣ ಬಹಳ ಬೆರಗಾಗಿ ನಿಲ್ಲುತ್ತಾ ಇದ್ದಾನೆ. ಕಾಡಿಗೆ ಕಾಡೇ ರಾಮ ಎಂದಿರಲು ಲಕ್ಷ್ಮಣ ಬೆರಗಾದ, ಗಿಡ ಮರ ಎಲೆ ಹೂ ರಾಮ ಎಂದಿರಲು ಲಕ್ಷ್ಮಣ ಬೆರಗಾದ. ಗಿಡಿಕೋ ಗಿಡಗಳು ರಾಮ ಎಂದಿರಲು ಲಕ್ಷ್ಮಣ ಬೆರಗಾದ, ಬನದ ಹೃದಯವೇ ರಾಮ ಎಂದಿರಲು ಲಕ್ಷ್ಮಣ ಬೆರಗಾದ. ಕಾಡಿನ ಕಣಿವೆಯ ಸೀಳು ದಾರಿಯಲ್ಲಿ ಬಂದನು ಶ್ರೀರಾಮ, ಶಬರಿಯ ಮುರಿಯನು ಆಲಿಸಿ ಬಂದನು ಕಾಡಿಗೆ ಶ್ರೀರಾಮ. ಕಾಡಿನ ಕರೆಯನು ಲಾಲಿಸಿ ಬಂದನು ಕಾಡಿಗೆ ಶ್ರೀರಾಮ, ನೋಡಿದ ಗಿಡಗಳು ಕೂಗಿ ಹೇಳಿದವು ಬಂದನು ಶ್ರೀರಾಮ. ರಾಮ ಬಂದದ್ದನ್ನು ನೋಡಿ ಆ ಗಿಳಿಗಳೆಲ್ಲ ಕೂಡ ಕೂಗಿ ಹೇಳ್ತಾವೆ, ಅಲ್ಲ ರಾಮ ಬಂದ ರಾಮ ಬಂದ ಅಂತ. ನೋಡಿದ ಗಿಳಿಗಳು ಕೂಗಿ ಹೇಳಿದವು ಬಂದನು ಶ್ರೀರಾಮ, ಗೂಡಿನ ಜೇನುಗಳೆಲ್ಲ ಹಾಡಿದವು ಬಂದನು ಶ್ರೀರಾಮ. ಕಾಡಿನ ಗಿಡಮರ ಹೂವು ಹಾಡಿದವು ಬಂದನು ಶ್ರೀರಾಮ, ಬೀಸುವ ಗಾಳಿಗಳೆಲ್ಲ ಸಾರಿದವು ಬಂದನು ಶ್ರೀರಾಮ. ಕೂಡಿದ ಚಿಗರೆಯ ಹಿಂಡು ಕೂಗಿದವು ಬಂದನು ಶ್ರೀರಾಮ, ಸೊಂಡಿಲ ನೆತ್ತಿನ ಆನೆ ಸಾರಿದವು ಬಂದನು ಶ್ರೀರಾಮ. ಈ ಪದ್ಯದ ಚರಣದ ಕೊನೆಗೆ ಅಥವಾ ಮಧ್ಯದಲ್ಲಿ ಒಂದೊಂದು ಪದಗಳನ್ನು ಪುನರಾವೃತ್ತಿ ಮಾಡೋದ್ರಿಂದ ಕೇಳುಗರ ಹೃದಯದಲ್ಲಿ ಭಕ್ತಿಯ ಒಂದು ಅಲೆಗಳು ಆನಂದದ ರೋಮಾಂಚನ ಉಂಟಾಗತಕ್ಕಂಥ ಒಂದು ಸಂದರ್ಭ ಸನ್ನಿವೇಶ ಇಲ್ಲಿ ಕಾಣ್ತಾ ಇದ್ದೇವೆ. ಕೂಡಿದ ಚಿಗರೆಯ ಹಿಂಡು ಕೂಗಿದವು ಬಂದನು ಶ್ರೀರಾಮ, ಸೊಂಡಿಲ ನೆತ್ತಿದ ಆನೆ ಸಾರಿದವು ಬಂದನು ಶ್ರೀರಾಮ. ಶೀಳು ದಾರಿಯಲ್ಲಿ ಮೆಲ್ಲೆಗೆ ಬೀಸಿತು ಗಾಳಿ ಓಡಿ ಬಂದು, ದಾರಿಯುದ್ದಕ್ಕೂ ಹೂವಿನ ಮಳೆಯನ್ನು ಸುರಿಸಿತು ಬನವಂದು. ರಾಮ ಕಾಮನ ಬಿಲ್ಲು ಕಮಾನ ಕಟ್ಟಿದವು ರಾಮ ಬಂದನೆಂದು, ಮೇಘ ಮಾಲೆತು ಗಾಡಿ ಬೆಳಗಿದವು ರಾಮ ಬಂದನೆಂದು, ಬಲದ ಹಕ್ಕಿಗಳು ಹಾಡ ತೊಡಗಿದವು ರಾಮ ಬಂದನೆಂದು, ಬಣ್ಣದ ನವಿರುಗಳು ಹಾಡ ತೊಡಗಿದವು ರಾಮ ಬಂದನೆಂದು, ಚಿತ್ರ ವಿಚಿತ್ರ ಪತಂಗ ಹಾರಿದವು ರಾಮ ಬಂದನೆಂದು, ಅಳಿಲು ಪಂಗೆಯಲ್ಲಿ ಕುಳಿತು ಕೈಯ ಜೋಡಿಸಿತು ಸ್ವಾಮಿಗೆಂದು, ಕಾಡಿನೊಳಗ ಕೈ ಕಳ್ಳುತ ಬಂದನು ಕಾಡಿಗೆ ಶ್ರೀರಾಮ, ಶಬರಿಯ ಬಳಗದ ಕರೆಯನ್ನು ಲಾಲಿಸಿ ಬಂದನು ಶ್ರೀರಾಮ. ವಿಸ್ಮಿತ ಗತಿಯಲ್ಲಿ ಲಕ್ಷ್ಮಣ ನುಡಿದನು ಅದ್ಭುತವು ಈ ಪ್ರೇಮ. ಇನ್ನು ಮೂರನೇದ್ದು ಸಂದರ್ಭ. ಶಬರಿಯ ಗುಡಿಸಲ ನಂಗಳದಲ್ಲಿ ಶ್ರೀರಾಮಚಂದ್ರ ಬಂದ, ಚಂದ್ರ ಬಿಂಬ ಮುಖ ತುಂಬಿ ಮುಗುಳುನಗೆ ನೀಲ ವರ್ಣದಿಂದ, ಕಟ್ಟಿಕೊಂಡ ಜಡೆಯಲ್ಲಿ ಇಟ್ಟ ಮುಡಿಯಲ್ಲಿ ಹೂವ ನೊಂದ, ತೂಗು ತಿತ್ತು ಬತ್ತಳಗೆ ಬಿಲ್ಲು ಹೆಗಲಲ್ಲಿ ಟಿವಿಯಿಂದ, ಪುಟ್ಟ ಬಲ್ಕಲದ ಬಟ್ಟೆ ಮಿಂಚಿದವು ಚಂದ ಚಂದದಿಂದ, ನೀಲ ವಜ್ರ ವಿಸ್ತಾರ ವಕ್ಷದಲ್ಲಿ ಹಾರ ಬಿಡಿಯುತ್ತಿತ್ತು, ಚಾಚಿದಂತ ನಿಡಿದೋಳು ತಳಿರು ಕೈ ಕಮಲ ಹೊಳೆಯುತ್ತಿತ್ತು. ಶಬರಿ ನೋಡಿದಳು ರಾಮರೂಪ ಶ್ರೀರಾಮ ರಾಮ ಎಂದು, ಅರ್ಘ್ಯಪಾದ್ಯ ಸತ್ಕಾರ ನೀಡಿದಳು ರಾಮ ರಾಮ ಎಂದು, ಕುಳ್ಳಿರೆಂದು ಜಗುಲಿಯಲ್ಲಿ ಹಾಸಿದಳು ಹರುಕು ಚಾಪೆ ತಂದು, ಕುಳಿತ ರಾಮ ಲಕ್ಷ್ಮಣರ ನೋಡಿ ಕಣ್ತುಂಬ ನೀರ ತಂದು, ಹಣ್ಣು ಕೂದಲಿನ ಹಣ್ಣು ಜೀವ ಕೈ ಮುಗಿದು ನುಡಿದಳಂದು, ಎಷ್ಟು ದಿವಸ ಕಾದು ಕುಳಿತೆವು ನೀವು ಬರುವಿರೆಂದು, ಇಷ್ಟು ದಯುಸ ಹಾರೈಸುತ್ತಿದ್ದೆವು ನೀವು ಬರುವಿರೆಂದು, ಕಿವಿಯ ತುಂಬಿ ಬಂದವರು ಬಂದಿರೋ ಕಣ್ಣ ತುಂಬಿ ಇಂದು, ಮನವ ತುಂಬಿ ಬಂದವರು ಬಂದಿರೋ ಮನವ ತುಂಬಿ ಇಂದು. ಇಷ್ಟು ದಿವಸ ಕಿವಿಯೊಳಗೆ ನಿಮ್ಮನ್ನು ಕೇಳಿದ್ದೀವಿ, ಕಿವಿ ತುಂಬಿ ಬಂದವರು ಇವತ್ತು ಕಣ್ಣು ತುಂಬಿ ಬಂದ್ರಿ, ಮನಸ್ಸು ತುಂಬಿ ಬಂದವರು ಇವತ್ತು ವನ ತುಂಬಿ ಬಂದ್ರಿ, ಹೃದಯ ತುಂಬಿ ಬಂದವರು ಎದುರುಗಳಿಗೆ ಬಂದಿರಿ, ತಿಳಿದ ಕಣ್ಣಿನಲ್ಲಿ ಹೊಳೆದ ಬೆಳಕು ಮೈ ತಳೆದು ಬಂದಿರಿ ಎಂದು. ಜ್ಞಾನಿಗಳ ತಿಳಿದ ಕಣ್ಣಾಗಿ ಹೊಳೆದಂಥ ಬೆಳಕು ನನ್ನ ಕಣ್ಣ ಎದುರಿಗೇನೆ ಮೈ ತಳೆದು ಬಂದಿದೆ. ಆದ್ದರಿಂದ ಒಂದು ಧನ್ಯತೆ ಉದ್ಗಾರವನ್ನು ಶಬರಿ ತೆಗಿತಾ ಇದ್ದಾರೆ. ಇಷ್ಟು ದಿವಸವೂ ಕಾದು ಕುಳಿತೆವು ನೀವು ಬರಿವಿರೆಂದು, ಇಷ್ಟು ದಿವಸ ಹಾರೈಸುತ್ತಿದ್ದೆವು ನೀವು ಬರಿವಿರೆಂದು, ಕಿವಿಯ ತುಂಬಿ ಬಂದವರು ಬಂದಿರೋ ಕಣ್ಣು ತುಂಬಿ ಇಂದು, ಮನವ ತುಂಬಿ ಬಂದವರು ಬಂದಿರೋ ವನವ ತುಂಬಿ ಇಂದು, ಹೃದಯ ತುಂಬಿ ಬಂದವರು ಬಂದಿರೋ ಎದುರಿನಲ್ಲಿ ಇಂದು, ತಿಳಿದ ಕಣ್ಣಿನಲ್ಲಿ ಹೊಳೆದ ಬೆಳಕು ಮೈ ತಳೆದು ಬಂದಿರಿಂದು, ಋಷಿಯ ಹರುಷರಸ ಮಂತ್ರ ರೂಪ ಮೈ ತಳೆದು ಬಂದಿರಿಂದು, ನಿಮ್ಮ ಕರುಣೆಗಿಲ್ಲಂತ ಪಾದಗಳು ಸ್ವಾಮಿ ದೀನ ಬಂಧು, ರಾಮ ರಾಮ ರಘುರಾಮ ರಾಮ ಶ್ರೀರಾಮ ರಾಮ ಎಂದು, ಹಾಡಿ ಹೊಗಳಿ ನೀಡಿದಳು ಹಣ್ಣುಗಳ ತಂದು ತಿನ್ನಿರೆಂದು,
ಹಣ್ಣು ಕೂದಲಿನ ಹಣ್ಣು ಜೀವ ಕೈ ಮುಗಿದ ಹೇಳಿರಂದು ಭಕ್ತ ಭಕ್ತನು ತಿಂದನು ಎಂದಲವನು ಬುಟ್ಟಿ ತುಂಬ ಹಣ್ಣು ನೋಡುತ್ತಿತ್ತು ಹನಿಗೂಡುತ್ತಿತ್ತು ಲಕ್ಷ್ಮಣನ ಬೆರಗುಗಣ್ಣು. ಅಣ್ಣ ಆ ಶಬರಿಯ ಎಂದಲವನ್ನು ತಿನ್ನುವುದನ್ನು ನೋಡಿ ಲಕ್ಷ್ಮಣನ ಕಣ್ಣು ಹನಿಗೂಡಿತು. ಆನಂದದಿಂದ ಆಶ್ಚರ್ಯದಿಂದ ನೋಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಭಕ್ತ ಭಕ್ತರನು ತಿಂದನೆಂದಲನು ಬುಟ್ಟಿ ತುಂಬ ಹಣ್ಣು ನೋಡುತ್ತಿತ್ತು ಹನಿಗೂಡುತ್ತಿತ್ತು ಲಕ್ಷ್ಮಣನ ಬೆರಗುಗಣ್ಣು. ಉಗಿದ ಬೀಜಗಳನ್ನು ಎತ್ತಿಕೊಂಡವು ಹಕ್ಕಿ ಹಾರಿ ಬಂದು ಧನ್ಯ ಧನ್ಯ ಶ್ರೀ ರಾಮ ಪ್ರಸಾದವು ನಮಗೆ ದೊರಕಿತೆಂದು ಅವನ ಭಗವಂತ ನಾನು ಬೋರೆ ಹಣ್ಣುಗಳನ್ನು ತಿಂದು ಉಗಿದಂಥ ಉಗುಳಿದ ಬೀಜಗಳನ್ನ ಎಲ್ಲ ಹಕ್ಕಿಗಳು ಬಂದು ಹಾರಿ ತೊಳೆದುಕೊಂಡು ಯಾಜ್ಞವಲ್ಕೆ ಮಹರ್ಷಿಗಳು ವೈಶಂಪಾಯನರ ಜೊತೆಗೆ ಒಂದು ಯಾವುದೋ ಒಂದು ಸಂದರ್ಭದೊಳಗೆ ಸ್ವಲ್ಪ ವಿರುದ್ಧವಾಗಿ ಮಾತನಾಡಿದಾಗ ವೈಶಂಪಾಯನರು ನನ್ನ ಹತ್ತರ ಇಷ್ಟು ದಿವಸ ನೀನು ಉಳಿದ್ದೆನ್ನೆಲ್ಲ ಅಧ್ಯಯನ ಮಾಡಿ ಕಲಿತದ್ದನ್ನೆಲ್ಲವನ್ನು ವಾಪಸ್ ಕೊಟ್ಟುಬಿಡು ಅಂತ ಕೇಳಿದ್ರಂತೆ. ಆಗ ಯಾಜ್ಞವಲ್ಕಿಯರು ಹಾಗೆ ಆಗಲಿ ಅಂತ ತಿಳ್ಕೊಂಡು ಅವರಿಗೆ ಕಲಿತ ವಿದ್ಯೆಯನ್ನೆಲ್ಲ ಅದನ್ನು ವಮನ ಮಾಡಿಕೊಂಡು ಅಂತಿ ಮಾಡಿ ಹರಿಗೆ ಹಾಕಿಬಿಟ್ರಂತೆ. ಆವಾಗ ಋಷಿಗಳು ಮುನಿಗಳು ತಿತ್ತಿರಿ ರೂಪ ತಗೊಂಡು ಬಂದು ಅವರ ವಂತಿ ಮಾಡಿಕೊಂಡದ್ದನ್ನು ತಾವು ತೆರೆಗೆ ತೆಗೆದುಕೊಂಡರು. ಅದೇ ತೈತ್ರಿಯ ಸಂಹಿತ ಅಂತ ಹೇಳಿಕೊಂಡು ಜಗತ್ತಿನೊಳಗೆ ಪ್ರಸಿದ್ಧವಾಗಿದೆ. ಭಗವಂತನ ನೈವೇದ್ಯ ಅಥವಾ ಉಚ್ಚಿಷ್ಟವನ್ನು ಅಥವಾ ನಿರ್ಮಾಲ್ಯವನ್ನು ಸೇವಿಸುವವರಿಗೆ ಸಂಸಾರ ಬಂಧನದಿಂದ ಮೋಚನವಾಗ್ತಾ ಇದೆ ಅನ್ನುವ ಮಾತು ಏಕಾದಶಿ ಸ್ಕಂದ ಶ್ರೀಮದ್ ಭಾಗವತದಲ್ಲಿ ಈ ಮಾತು ಬರ್ತಾ ಇದೆ. ತ್ವಯೋಪಭುಕ್ತ ಸ್ರಗ್ಗಂಧ ವಾಸೋಲಂಕಾರ ಚರ್ಚಿತಾ ಉಚ್ಛಿಷ್ಟ ಭೋಜಿನೋ ದಾಸಾಹ ತವ ಮಾಯಾಂ ಜಯೇಮಹಿ. ಉಚ್ಛಿಷ್ಟ ಭೋಜಿನೋ ದಾಸಾಹ ತ್ವಯಾ ಉಪಭುಕ್ತ ಸೃಕ್ ಗಂಧ ತ್ವಯೋಪಭುಕ್ತ ಸೃಗ್ಗಂಧ ವಾಸೋ ಅಲಂಕಾರ ಚರ್ಚಿತಾ. ನೀನು ಉಪಯೋಗ ಮಾಡಿದ, ನೀನು ಉಂಡು ಬಿಟ್ಟ, ತೊಟ್ಟು ಬಿಟ್ಟ ಅಥವಾ ಹಚ್ಚಿಕೊಂಡು ಉಳಿಸಿದ ತ್ವಯಾ ಉಪಭುಕ್ತ ಸ್ರಕ್ ಅಂದ್ರೆ ಮಾಲೆ, ತ್ವಯಾ ಉಪಭುಕ್ತ ಸ್ರಕ್ ಗಂಧ ಶ್ರೀಗಂಧ, ವಾಸ ಅಂದ್ರೆ ಬಟ್ಟೆ ಮತ್ತು ಅಲಂಕಾರಗಳು, ಇದರಿಂದ ಚರ್ಚಿತರಾಗಿ ಭೂಷಿತರಾಗಿ ಅದನ್ನೇ ಲೇಪಿಸಿಕೊಂಡು ಬಳಿದುಕೊಂಡು ಧರಿಸಿಕೊಂಡು ಉಚ್ಛಿಷ್ಟ ಭೋಜನೋ ದಾಸಾಹ ನಿನ್ನ ಉಚ್ಛಿಷ್ಟವನ್ನು ನಾವು ಭೋಜನವನ್ನು ಮಾಡಿ ತವ ಮಾಯಾಂ ಜಯೇ ಮಹಿ ನಿನ್ನ ಮಾಯೆಯನ್ನ ಈ ಸಂಸಾರ ಬಂಧನವನ್ನ ಇದನ್ನೆಲ್ಲವನ್ನು ನಾಟುತ್ತೇವೆ ಅಂತ ಶ್ರೀಮದ್ ಭಾಗವತದಲ್ಲಿ ಹೇಳಿದ್ದಾರೆ. ಆದ್ದರಿಂದಲೇ ಪರಮಾತ್ಮನ ಎಂಜಲವನ್ನ ತಿನ್ನಲಿಕ್ಕೆ ಅದನ್ನು ಸ್ವೀಕರಿಸಲಿಕ್ಕೆ ಇಂದ್ರಾದಿ ದೇವತೆಗಳು ಕೂಡ ಉತ್ಸುಕಿತರಾಗಿ ಬಹಳ ಪ್ರೀತಿಯಿಂದ ಅದನ್ನು ಸ್ವೀಕರಿಸಿದರು ಅಂತ ಅದ್ವೈತ ಮತದ ಅಧ್ವರ್ಯುಗಳಾಗಿರತಕ್ಕಂಥ ಮಧುಸೂದನ ಸರಸ್ವತಿಯವರು ಶ್ರೀಮದ್ ಭಾಗವತದ ಒಂದು ಸನ್ನಿವೇಶವನ್ನ ತಮ್ಮ ಅತ್ಯಂತ ಮಧುರಾತಿ ಮಧುರವಾದ ಕಮನೀಯ ಕಾವ್ಯ ಆನಂದ ಬಂದಾಕಿನಿ ಅದರಲ್ಲಿ ಒಂದು ಶ್ಲೋಕವನ್ನು ಹೇಳಿದ್ದಾರೆ. ಮಧ್ಯಾಹ್ನೆ ಯಮುನಾ ತಟೇ ವಿಡಪಿ ನಾಮ ಮುರೇ ವಯಸ್ಸೈ ಸಮಂ ದಧ್ಯನ್ನಾನಿ ಉಪಭುಜ್ಯ ರಜತಿ ಪುನಃ ತತ್ಪ್ರೀಡನೆ ಚತ್ವಯಿ. ದೇವೇಂದ್ರ ತ್ರಿಪುರಾಂತಕ ಕಮಲಭೂ ನೇಪಿ ನ ಕಾಲಯಾ ಕಾಕಾಕಾರಯುಷೋ ಮುಹುಃ ಕವಲಯಂತ್ಯುಚ್ಛಿಷ್ಟಂ ಇಷ್ಟಂತವ. ಶ್ರೀಕೃಷ್ಣ ಪರಮಾತ್ಮ ಯಮುನಾನದಿ ದಂಡೆ ಮೇಲೆ ಬಾಲಗೋಪಾಲಕರ ಗೆಳೆಯರ ಗುಂಪಿನೊಂದಿಗೆ ಲೀಲಾವಿಲಾಸಗಳನ್ನು ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಒಂದು ದಿವಸ ಆ ಮಕ್ಕಳೆಲ್ಲರೂ ಕೂಡ ನನಗೆ ಬಹಳ ಹಸಿವಾಗಿದೆ ಕೃಷ್ಣ, ಏನಾದರೂ ಕೊಡು ಅಂತ ಕೇಳಿದ್ರಂತೆ. ಆವಾಗ ಅಲ್ಲಿಯ ಸಮೀಪದ ಹತ್ತಿರದ ಒಂದು ಹಳ್ಳಿಯಲ್ಲಿ ಬ್ರಾಹ್ಮಣರು ಒಂದು ಯಜ್ಞವನ್ನು ಮಾಡ್ತಾ ಇದ್ದಾರೆ. ಆ ಯಜ್ಞದಲ್ಲಿ ಹೋಗಿ ಕೇಳ್ರಿ, ಯಜ್ಞ ಮಾಡತಕ್ಕಂಥ ಸಂದರ್ಭದಲ್ಲಿ ಯಾರೇ ಬಂದು ಏನನ್ನೇ ಕೇಳಿದ್ರು ಇಲ್ಲ ಅನ್ನಬಾರದು ಅಂತ ತಿಳ್ಕೊಂಡು ಯಜ್ಞದ ಒಂದು ನಿಯಮ
ಆದ್ದರಿಂದ ನೀವು ಹೋಗಿ ಕೇಳ್ರಿ ಅಂದಾಗ ಮಕ್ಕಳು ಬಂದು ಕೇಳಿದ್ರಂತೆ. ಆವಾಗ ಬ್ರಾಹ್ಮಣರು ಬೈರು ಕಳಿಸಿಬಿಟ್ಟಿದ್ದಾರೆ, ಎಲ್ಲ ಮೂರ್ಖರೇ, ಇನ್ನೂ ನೈವೇದ್ಯ ಇಲ್ಲ, ವೈಷ್ಣವ ಇಲ್ಲ, ನಮ್ಮ ಯಾರಿಗೂ ಭೋಜನ ಆಗಿಲ್ಲ, ಮೊದಲೇ ನಿಮಗೂ ಕೊಡ್ತಾ ಇದ್ದಾರೆ, ಯಾರೂ ಕೂಡ ಸಾಧ್ಯವಿಲ್ಲ, ಹೋಗ್ರಿ ಅಂತ ತಿಳ್ಕೊಂಡು ಬೈರು ಕಳಿಸಿದ್ದಾರೆ. ಆವಾಗ ಮಕ್ಕಳು ನಿರಾಶರಾಗಿ ದೀನವದರಾಗಿ ಕೃಷ್ಣ ಆ ಬ್ರಾಹ್ಮಣರ ಜನರು ಅವರಿಗೆ ತೆಗೆದುಕೊಂಡು ಕೊಟ್ಟೆ ಹೊರತು ಕೊಟ್ಟು ಗೊತ್ತೇ ಇಲ್ಲ, ಆದ್ದರಿಂದ ಬೈರು ಕಳಿಸಿದ್ರು ಅಂತ ಹೇಳಿದಾಗ, ಹಾಗಾದರೆ ನೀವು ಅವ್ರ ಮನೆ ಹೆಂಡಂದರನ್ನ ಕೇಳ್ಕೊಂಡು ಬರ್ರಿ, ಅವ್ರ ಮನೆ ಹೆಂಗಸರು ಅವ್ರು ಎಂದೂ ಇಲ್ಲ ಅನ್ನೋದಿಲ್ಲ, ಹೆಣ್ಣುಗರಳು ಮಕ್ಕಳು ಬಂದು ಬೇಡಿದಾಗ ಅವರಿಗೆ ಇಲ್ಲ ಅಂತ ಹೇಳಲಿಕ್ಕೆ ಬಾಯನೇ ಎತ್ತೋದಿಲ್ಲ, ಹೋಗಿ ನೀವು ಕೇಳ್ಕೊಂಡು ಬರ್ರಿ ಅಂದಾಗ ಆ ಯಾವತ್ತು ಗೋಪಾಲ ಬಾಲಕರು ಮತ್ತೆ ಪುನಃ ಅವರಿಗೆ ಹಿತ್ತಲವಾಗಿಲ್ಲ ಬಂದು ಹೆಣ್ಣುಮಕ್ಕಳನ್ನು ಕೇಳಿದ್ರಂತೆ. ಆಗ ಹೆಣ್ಣುಮಕ್ಕಳು ಬಹಳ ಸಂತೋಷವಾಗ್ತಾ ಇದೆ, ಸ್ವತಃ ರಾಮಕೃಷ್ಣರು ಹಸಿದು ಬಂದಿದ್ದಾರಂತೆ, ನಮ್ಮನ್ನ ಏನಾದರೂ ಕೂಡ ತಿಂಡಿಯನ್ನು ತೀರ್ಥವನ್ನು ಕೊಡಲಿಕ್ಕಾಗಿ ಕೇಳ್ತಾ ಇದ್ದಾರೆ, ಹೇಳ್ಕಳಿಸಿದ್ದಾರೆ ಅಂತ ತಿಳ್ಕೊಂಡು ಆನಂದದಿಂದ ಮನೆಯಲ್ಲಿ ತಾವು ಮಾಡಿದ ವಿವಿಧ ಭಕ್ಷ್ಯ ಭೋಗ್ಯ ಪಕ್ವಾನ್ನಗಳನ್ನೆಲ್ಲವನ್ನೂ ಕೂಡ ತೆಗೆದುಕೊಂಡು ರಾಮಕೃಷ್ಣನಿಗೆ ಅಲ್ಲೇ ಅರಣ್ಯದಲ್ಲಿ ಬಂದು ಯಮನಾನದಿಯ ದಂಡೆಯ ಮೇಲೆ ಗಿಡದ ನೆರಳಿನಲ್ಲಿ ಅವರಿಗೆ ಊಟಕ್ಕೆ ಹಾಕಿದ್ದಾರೆ, ತಮ್ಮ ಕೈಯಿಂದೇ ಭಗವಂತನಿಗೆ ಬಡಿಸಿದ್ದಾರೆ, ಮೊಸರುವನ್ನು ಬುತ್ತಿಯನ್ನು ತೆಗೆದುಕೊಂಡು ಬಂದದ್ದನ್ನು ತುತ್ತು ಮಾಡಿ ಕೃಷ್ಣನ ಕೈಯಲ್ಲಿ ಹಾಕಿದ್ದು ಬಾಯಲ್ಲಿ ಹಾಕಿದ್ದಾರೆ, ಅದನ್ನು ತಿಂದು ಆನಂದಪಟ್ಟು ರಾಮ ಬಲರಾಮ ಕೃಷ್ಣ ಮತ್ತು ಅದೇ ಪ್ರಕಾರ ಗೋಪಾಲ ಬಾಲಕರು ಎಲ್ಲರೂ ಕೂಡ ಆನಂದದಿಂದ ಆ ಭೋಜನವನ್ನು ಮಾಡಿ ಆ ಮೊಸರು ಅನ್ನವನ್ನು ತಿಂದು ಆಮೇಲೆ ತೊಟ್ಟು ಪುನಃ ತಮ್ಮ ಆಟದಲ್ಲಿ ಆಸಕ್ತರಾಗಿದ್ದಾರೆ. ಆಟದಲ್ಲಿ ಆಸಕ್ತರಾದ ಮೇಲೆ ಅವರೆಲ್ಲರೂ ಕೂಡ ಊಟ ಮಾಡಿ ಎಲೆಯಲ್ಲಿ ಉಳಿದ ಅವರು ಎಂಜಲವನ್ನು ಕೃಷ್ಣನ ಎಂಜಲವನ್ನು ಹಾಗೆ ಬ್ರಹ್ಮಾದಿ ದೇವತೆಗಳು ಬಂದು ಅದನ್ನು ಕಾಗೆಯ ರೂಪವನ್ನಿಂದ ಆ ಒಂದೊಂದು ಅಗಲನ್ನು ಹೆಚ್ಚಿಕೊಂಡು ಹೋದರು ಅಂತ ತಿಳ್ಕೊಂಡು ಮೊದಲು ಸರಸ್ವತಿಯವರು ವರ್ಣನೆಯನ್ನು ಮಾಡಿದ್ದಾರೆ. ಮಧ್ಯಾಹ್ನೇ ಯಮುನಾ ತಟೆ ಯಮುನಾ ತೀರದಲ್ಲಿ ವಿಟಪಿ ನಾಂ ವೃಕ್ಷಾಣ ಮೂಲೆ ವಯಸ್ಸೈ ಸಮಂ ಗೆಳೆಯನ್ನು ಕುಡಿಕೊಂಡು ದಧ್ಯನ್ನಾನಿ ಮೊಸರು ಅನ್ನವನ್ನ ಉಪಭುಜ್ಯ ರಜ್ಜತಿ ಪುನಃ ತತ್ ಕ್ರೀಡನೆ ಚತ್ವಯಿ. ಅದೇ ಆಟದೊಳಗೆ ಮತ್ತು ಕೃಷ್ಣ ಆಸಕ್ತನಾಗಿರ್ತಕ್ಕಂಥ ಸಂದರ್ಭದೊಳಗೆ ಏನಾಯಿತು ಅಂದ್ರೆ ಆ ಚಮತ್ಕಾರ ಹೇಳ್ತಾ ಇದ್ದಾರೆ. ದೇವೇಂದ್ರ ತ್ರಿಪುರಾಂತಕ ಬ್ರಹ್ಮ ಮಹಾದೇವರು, ಇಂದ್ರ ಕಮಲಭೂಹು ಬ್ರಹ್ಮದೇವರು, ಕಮಲಭೂಹು ಅನ್ನೇಪಿ ನಾಕಾಲಯ ದೇವತೆಗಳು ಸ್ವರ್ಗವಾಸಿಗಳಾದ ದೇವತೆಗಳು ಕಾಕಾಕಾರಜುಷೋ ಮುಹುಹು ಕಾಕ ಕಾಗೆ ಆಕಾರ ತಗೊಂಡು ಮುಹುಹು ಪುನಃ ಪುನಃ ಕವಲಯಂತಿ ಭಕ್ಷಯಂತಿ ಉಚ್ಚಿಷ್ಟಮ್ಮ ಇಷ್ಟಂತವನ್ನು ಉಚ್ಚಿಷ್ಟ ಒಂದು ಭ್ರಷ್ಟ ಅನ್ನ ಅಂತ ತಿಳಿದುಕೊಂಡು ಒಳ್ಳೆ ಇಷ್ಟ ಅಂತ ತಿಳ್ಕೊಂಡು ಅದನ್ನು ಅವರು ಭಕ್ಷಣ ಮಾಡಿದರು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಭಗವಂತನ ಒಂದು ಉಚ್ಚಿಷ್ಟ ಸಿಗುವುದು ಕೂಡ ಪರಮ ಸೌಭಾಗ್ಯ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿಯೂ ಕೂಡ ಶಬರಿ ಕೊಟ್ಟಿರತಕ್ಕಂಥ ಜಂಸರವನ್ನ ಆ ಬೋರೆ ಹಣ್ಣನ್ನ ಅವಳ ಕಚ್ಚಿ ಕೊಟ್ಟದ್ದನ್ನ ಇವ ಸ್ವಾಮಿ ಭಗವಂತ ತಾನು ತಿಂದ ಬಳಿಕ ಆ ಬೋರೆ ಹಣ್ಣನ್ನು ತಿಂದು ಅದರ ಬೀಜವನ್ನ ಉಗುಳಿದಾಗ ಆ ಉಗುಳಿದ ಬೀಜವನ್ನು ಅನೇಕ ಹಕ್ಕಿಗಳು ಬಂದು ನಮಗೆ ರಾಮದೇವರ ಪ್ರಸಾದ ಸಿಕ್ತು ಅಂತ ತಿಳ್ಕೊಂಡು ಭಕ್ತಿಯಿಂದ ಅದನ್ನು ಸ್ವೀಕಾರ ಮಾಡಿದ್ವು ಅನ್ನೋದನ್ನ ಕವಿ ಇಲ್ಲಿ ಮಾರ್ಮಿಕವಾಗಿ ಹೇಳ್ತಾ ಇದ್ದಾನೆ. ಭಕ್ತ ವತ್ಸಲನು ತಿಂದ ನೆಂದಲನು ಬುಟ್ಟಿ ತುಂಬ ಹಣ್ಣು ನೋಡು ತಿತ್ತು ಹನಿ ಗೂಡು ತಿತ್ತು ಲಕ್ಷ್ಮಣನ ಬೆರಗು ಕಣ್ಣು ಉಗಿದ ಬೀಜಗಳನ್ನು ಎತ್ತಿಕೊಂಡವು ಹಕ್ಕಿ ಹಾರಿ ಬಂದು ಧನ್ಯ ಧನ್ಯ ಶ್ರೀರಾಮ ಪ್ರಸಾದವು ನಮಗೆ ದೊರಕಿತೆಂದು ಶ್ರೀರಾಮಚಂದ್ರ ಕೈ ತೊಳೆದು ಹೇಳಿದನು ಹೋಗಿ ಬರುವವೆಂದು ನೀಡಿದಂತಹ ವಿಸವಿ ಹಣ್ಣು ತಿಂದು ಸಂತೋಷವಾಗಿ ತಿಂದು ನೀನು ಕೊಟ್ಟಂತ ಹಣ್ಣು ತಿಂದು ಅಮ್ಮ ಬಹಳ ಸಂತೋಷ ಆಯಿತು ಅಂತ ತಿಳ್ಕೊಂಡು ಕೃತಜ್ಞತೆಯನ್ನು ಹೇಳಿ ಶ್ರೀ ಸ್ವಾಮಿ ಶ್ರೀರಾಮ ಅಲ್ಲಿಂದ ಹೊರಡ್ತಾ ಇದ್ದಾನೆ. ಶ್ರೀರಾಮಚಂದ್ರ ಕೈ ತೊಳೆದು ಹೇಳಿದನು ಹೋಗಿ ಬರುವನೆಂದು ನೀಡಿದಂಥ ಸವಿ ಹಣ್ಣು ತಿಂದು ಸಂತೋಷವಾಗಿ ತಿಂದು ವರದ ಹಸ್ತವನು ಚಾಚಿ ಹೇಳಿದನು ಸ್ವಾಮಿ ಸ್ವಸ್ತಿ ಎಂದು ರಾಮಚಂದ್ರಯ್ಯವರು ವರದ ಹಸ್ತವನ್ನು ಚಾಚಿ ಆ ಶಬರಿಗೆ ಹೇಳ್ತಾ ಇದ್ದಾನೆ ಸ್ವಸ್ತಿ ವಾಚನವನ್ನ. ವರದ ಹಸ್ತವನು ಚಾಚಿ ಹೇಳಿದನು ಸ್ವಾಮಿ ಸ್ವಸ್ತಿ ಎಂದು ಮರಳಿ ನಡೆದ ಲಕ್ಷ್ಮಣನ ಕೂಡ ಶ್ರೀರಾಮ ದೀನ ಬಂಧು ಹಣ್ಣು ಕೂದಲಿನ ಹಣ್ಣು ಜೀವ ನೀಡಿರುವ ಹಣ್ಣು ತಿಂದು ಕಾಡು ಕಣಿವೆಯಲ್ಲಿ ಸೀಳು ದಾರಿಯಲ್ಲಿ ಹೋದ ದೂರ ದೂರ ಭಕ್ತ ವತ್ಸಲನೆ ಕರುಣ ಪ್ರೀತಿಗಳಿಗಿಲ್ಲ ಅಂತಪಾರ
ಕಾಡು ಕಣಿವೆಯಲ್ಲಿ ಸೀಳು ದಾರಿಯಲ್ಲಿ ಹೋದ ದೂರ ದೂರ ಭಕ್ತ ವತ್ಸಲನ ಕರುಣೆ ಪ್ರೀತಿಗಳಿಗಿಲ್ಲವಂತ ಪಾರ ಒರಿದು ಬಂದ ನಿವತ್ತಿಂದ ನೆಂಜಲವ ಒಲುಮೆ ಗಂಜಲಿಲ್ಲ ಒಲಿನೆಗೆ ಎಂಜಲಿಲ್ಲ ಕರುಣೆ ದೋರಿ ಕಾಡಿಗೂ ಬಂದ ನಿವ ಕರುಣೆಗೆಂಜಲಿಲ್ಲ ಒಲಿದು ಬಂದ ನಿವತ್ತಿಂದ ನೆಂಜಲವ ಒಲುಮೆಗೆಂಜಲಿಲ್ಲ ಕರುಣೆ ದೋರಿ ಕಾಡಿಗೂ ಬಂದ ನಿವ ಕರುಣೆಗೆಂಜಲಿಲ್ಲ ಕಾಡು ಕಣಿವೆಯಲ್ಲಿ ಸೀಳು ದಾರಿಯಲ್ಲಿ ಸ್ವಾಮಿ ಮುಂದೆ ಮುಂದೆ ಬೆರಗುಗೊಂಡ ಬಂದಿದ್ದ ಲಕ್ಷ್ಮಣನು ನಲ್ಲಿನಂತೆ ಹಿಂದೆ ಕಾಡು ದೂರದಲ್ಲಿ ಹಾಡುತ್ತಿತ್ತು ಶ್ರೀರಾಮ ರಾಮ ಎಂದು ಎಲ್ಲ ಜೀವಗಳ ಕಾಯ ಬಂದುದು ರಾಮನಾಮವೊಂದು. ಶ್ರೀರಾಮನ ಯಶೋ ಗಾಥೆಯನ್ನು ಗೀತಾ ರೂಪದಿಂದ ಹಾಡಿ ತಣಿದ ಈ ಕವಿ ಶ್ರೀಕೃಷ್ಣನ ಜೀವನದಲ್ಲಿಯ ಒಂದು ಘಟನೆಯನ್ನು ಎತ್ತಿ ಅಷ್ಟೇ ಮಾರ್ಮಿಕವಾಗಿ ಮಲಂಬುಗುವ ರೀತಿಯಲ್ಲಿ ಕಾವ್ಯದ ಕೌಶಲವನ್ನು ಕಲ್ಪನಾ ಶಕ್ತಿಯನ್ನು ಎಲ್ಲವನ್ನು ಒಂದೆಡೆಗೆ ತಂದು ಸುಂದರವಾಗಿ ವಸ್ತ್ರಾಪಹರಣ ಎಂಬ ಖಂಡ ಕವನವನ್ನು ಬರೆದಿದ್ದಾರೆ. ಶ್ರೀಕೃಷ್ಣನ ಈ ಜೀವನದ ಒಂದು ಮಧುರ ಕೋಮಲವಾದ ಸನ್ನಿವೇಶವನ್ನು ಅಷ್ಟೇ ಭಾವಬಂಧುರವಾದ ಪದ ಪಂಕ್ತಿಗಳಲ್ಲಿ ಅದನ್ನು ಪೂರ್ಣಿಸಿದ್ದಾನೆ. ಹೊಸ ತೂಲಿಕಾ ತಲ್ಪದಲ್ಲಿ ಹೇಮಂತ ಕಣ್ಣು ತೆರೆದು ಸ್ವರ್ಣ ಛಾಯೆ ಸಿಂಧೂರ ಲೇಪ ಬಳೆದಂತೆ ಬಣ್ಣವೆರೆದು. ಎಕ್ಕುಂಡಿಯವರ ಕಥನ ಕಾವ್ಯಗಳ ಒಂದು ವೈಶಿಷ್ಟ್ಯ ಎಂದರೆ ತಮ್ಮ ಪ್ರತಿಯೊಂದು ಕಾವ್ಯದ ಪ್ರಾರಂಭದಲ್ಲಿ ಒಂದು ಪ್ರಕೃತಿಯ ಸುಂದರವಾದ ಚಿತ್ರವನ್ನು ನಮ್ಮ ಕಣ್ಣ ಮುಂದೆ ಭಾವಪೂರ್ಣವಾಗಿ ಅವರು ನಿಲ್ಲಿಸುತ್ತಾರೆ. ಇದರಲ್ಲಿ ಪ್ರಾತಃಕಾಲ ಹಾಗೂ ಒಳ್ಳೆ ವನ ಸೌಂದರ್ಯದ ಒಂದು ಚಿತ್ರವನ್ನು ಇಲ್ಲಿ ರೇಖಿಸಿದ್ದಾರೆ. ಹಂಸ ತೂಲಿಕಾ ತಲ್ಪದಲ್ಲಿ ಹೇಮಂತ ಕಣ್ಣು ತೆರೆದು ಸ್ವರ್ಣ ಛಾಯೆ ಸಿಂಧೂರ ಲೇಪ ಬಳೆದಂತೆ ಬಣ್ಣವೆರೆದು. ಉಷಾಯಾತ್ರೆಯ ಉದ್ಘೋಷದಲ್ಲಿ ಹೂ ಬಿಸಿಲು ಕುಂಭ ಸಿರಿದು ಸುರಿದು ಬೆಳಕು ಬಂತು ದಿಗ್ವಲಯಕ್ಕಿಂತ ಚಳಿ ಮಂಜಿನಾಟವಾಡಿ ಕುಳಿರ್ಗಾಳಿ ಎಳೆದಿತ್ತು ಬಂದು ಹೊಂ ಬಿಸಿಲ ತೇರ ನೋಡಿ. ಹೀಗೆ ಪ್ರಾತಃಕಾಲದ ಒಂದು ಚಿತ್ರ. ಉಷಾಯಾತ್ರೆಯ ಉದ್ಘೋಷದಲ್ಲಿ ಹೂ ಬಿಸಿಲು ಕುಂಭ ಸುರಿದು ಬೆಳಕು ಬಂತು ದಿಗ್ವಲಯಕ್ಕೆ ಇಂತು ಚಳಿ ಮಂಜಿನಾಟವಾಡಿ ಕುಳಿರ್ಗಾಳಿ ಎಳೆದಿತ್ತು ಬಂದು ಹೊಂ ಬಿಸಿಲ ತೇರ ನೋಡಿ. ಬಂದು ಗೋಪಿಕಾ ವೃಂದ ನೀಲಕಾ ಲಿಂದಿಯಂಚಿನಲ್ಲಿ ಗೋಪಾಲ ಕೃಷ್ಣಪತಿಯಾಗಲೆಂದು ಹಾರೈಸು ಹಂಚಿನಲ್ಲಿ. ಗೋಪಾಲ ಕೃಷ್ಣನೇ ನನ್ನ ಪತಿಯಾಗಬೇಕು ಅಂತ ತಿಳ್ಕೊಂಡು ಗೋಪಿಕಾ ಸ್ತ್ರೀಯರು ಆ ಕಾಲಕ್ಕೆ ಕಾತ್ಯಾಯನ ವ್ರತವನ್ನು ಮಾಡ್ತಾ ಇದ್ದಾರೆ. ಕಾಲಿಂದಿ ಅಂದರೆ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಆ ಭಗವಂತನನ್ನ ಪತಿಯಾಗಿ ಪಡೆಯಬೇಕು ಅಂತ ತಿಳ್ಕೊಂಡು ಪೂರ್ಣಿಮೆಯ ದಿವಸ ಕಾತ್ಯಾಯನಿಯ ಪೂಜೆಯನ್ನು ಕೈಗೊಂಡಿದ್ದಾರೆ. ಬಂದು ಗೋಪಿಕಾ ವೃಂದ ನೀಲ ಕಾಲಿಂದಿ ಅಂಚಿನಲ್ಲಿ ಗೋಪಾಲ ಕೃಷ್ಣಪತಿಯಾಗಲೆಂದು ಹಾರೈಸಿ ಹಂಚಿನಲ್ಲಿ. ಜಾಜಿ ಬಕುಲ ಸಂಪಿಗೆಯ ಪುಷ್ಪ ಶೃಂಗಾರ ಮಂಚದಲ್ಲಿ ಪೂಜಿಸಿದರು ಕಾತ್ಯಾಯನಿಯೇನು ಕಾರುಣ್ಯ ಪೂರ್ಣ ಎಂದು ಗುಪ್ತ ಸೀರೆಗಳ ಬಿಚ್ಚಿ ನುಗ್ಗಿದರು ನದಿಗೆ ಮೀಯಲೆಂದು. ಕಾತ್ಯಾಯನ ಪೂಜಾ ಮಾಡಬೇಕಾದ್ರೆ ಮಡಿಯಿಂದ ಬರಬೇಕು ಅಂತ ತಿಳ್ಕೊಂಡು ಅವರೆಲ್ಲ ಬಟ್ಟೆಯನ್ನ ದಂಡೆಯ ಮೇಲೆ ತೆಗೆದಿಟ್ಟು ನದಿಗೆ ನುಗ್ಗಿದ್ದಾರೆ. ಜಾಜಿ ಬಂದು ಗೋಪಿಕಾ ವೃಂದ ನೀಲ ಕಾಲಿಂದಿ ಹಂಚಿನಲ್ಲಿ ಗೋಪಾಲ ಕೃಷ್ಣಪತಿಯಾಗಲೆಂದು ಹಾರೈಸಿ ಹಂಚಿನಲ್ಲಿ. ಜಾಜೆ ಬಕುಲ ಸಂಪಿಗೆಯ ಪುಷ್ಪ ಶೃಂಗಾರ ಮಂಸದಲ್ಲಿ ಪೂಜಿಸಿದರು ಕಾತ್ಯಾಯನಿಯನು ಕಾರುಣ್ಯ ಪೂರ್ಣ ಎಂದು ಪುಟ್ಟ ಸೀರೆಗಳ ಬಿಚ್ಚಿ ನುಗ್ಗಿದರು ನದಿಗೆ ಮೀಯಲೆಂದು. ಸ್ವರ್ಣ ಪುತ್ಥಳಿಗಳಂತೆ ಬೆಳಗಿ ಗೋಪಾಂಗನೆಯರು ನಿಂದು ಜಲಕ್ರೀಡೆಯಾಡಿದರು ನೀಲಕಾಲಿಂದಿಯಲ್ಲಿ ಬಂದು. ಹೃದಯ ಕಮಲ ಇದು ಕಮಲನಾಭವನ ಮಾಲಿ ಕೃಷ್ಣಗೆಂದು ಹೃದಯ ಕಮಲ ಇದು ಕಮಲನಾಭವನ ಮಾಲಿ ಕೃಷ್ಣಗೆಂದು ಹಂಸಗತಿಯಳು ಅಲೆದಾಡುತ್ತಿರಲು ಯಮುನಾ ವಿಹಾರಿಯಾಗಿ
ನಾದಲೋಲ ಗೋಪಾಲ ಕೃಷ್ಣ ಬಂದಿದ್ದ ನಲ್ಲಿ ಸಾಗಿ. ಕೃಷ್ಣ ಅಲ್ಲಿಗೆ ಬಂದ. ನವಿಲು ಅವನ ಕೃಷ್ಣನ ಒಂದು ಸುಂದರವಾಗಿರ್ತಕ್ಕಂಥ ವ್ಯಕ್ತಿ ಚಿತ್ರವನ್ನ ಇಲ್ಲೇ ಅವರು ಕೊಡ್ತಾ ಇದ್ದಾರೆ. ನವಿಲುಗರಿಯ ಸುಂದರ ಕಿರೀಟ ಅವನ ನವ ಪುಷ್ಪ ಮಾಲೆ ಧರಿಸಿ ಮುಗುಳು ನಕ್ಕು ಕೊಳದೂದು ತಿರಲು ಮನದಲ್ಲಿ ಮೋದ ಬೆರೆಸಿ ಬಣ್ಣ ಬಣ್ಣಗಳ ಸೀರೆ ಎತ್ತಿ ಮರ ಬೇರಿರೆಂಬೆ ಗಿರಿಸಿ ಕೊಳಲ ನೋದಿರನು ಕೇಳಿ ಗೋಪಿ ಮೂಢರಾಗಿ ನಿಂತು ಕಂಡು ಕೃಷ್ಣನನು ಹರುಷ ಲಜ್ಜನಸು ಕೆಂಪು ಮೂಡಿ ಬಂತು. ಹಂಸ ಪಕ್ಷಿಗಳ ಹಿಂಡಿನಂತೆ ನೀರಾಟ ಬಿಟ್ಟು ಬಂದು ಒಬ್ಬರೊಬ್ಬರನ್ನು ತಬ್ಬಿಕೊಂಡು ಮರದ ಮರೆಗೆ ನಿಂದು ಆ ಸೀರೆಗಳನ್ನೆಲ್ಲ ಕೃಷ್ಣ ತಗೊಂಡು ಮೇಲೆ ಗಿಡದ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಆದ್ರಿಂದ ಮೇಲೆ ಬಂದು ಅವರು ನಾಚಿಕೆಯಿಂದ ಒಬ್ಬರಿಗೊಬ್ಬರು ನಪ್ಪಿಕೊಂಡು ನಿಂತುಕೊಳ್ತಾ ಇದ್ದಾರೆ. ಹಂಸ ಪಕ್ಷಿಗಳ ಹಿಂಡಿನಂತೆ ನೀರಾಟ ಬಿಟ್ಟು ಬಂದು ಒಬ್ಬರೊಬ್ಬರನ್ನು ತಬ್ಬಿಕೊಂಡು ಹೆಮ್ಮರದ ಮರೆಗೆ ನಿಂದು ಬಣ್ಣ ಬಣ್ಣಗಳ ಸೀರೆ ತೂಗಿದವು ರೆಂಬೆ ರೆಂಬೆಗೊಂದು. ಕೃಷ್ಣ ಒಂದೊಂದು ರೆಂಬೆಗೊಂದು ಕೊಂಬಿಗೊಂದು ಟಿಸಿಲಿಗೊಂದು ಎಲ್ಲ ಹಾಕಿಬಿಟ್ಟಿದ್ದಾನೆ ಆ ಅವರ ಸೀರೆಗಳನ್ನ. ಬಣ್ಣ ಬಣ್ಣಗಳ ಸೀರೆ ತೂಗಿದವು ರೆಂಬೆ ರೆಂಬೆಗೊಂದು ಸುಯ್ಯ ನೆದ್ದ ಚಳಿಗಾಳಿ ಗೊಡ್ಡಿ ಮೈ ನಡುಗಿ ನಿಂದು ನೋಡಿ ಅಂಗಲಾಚಿದರು ನಾಚಿ ಗೋಪಿಯರು ಕೃಷ್ಣನನ್ನು ಬೇಡಿ ಅಪ್ಪ ಸೀರೆ ಕೊಡು ಎಂದು ಬೇಡಿದರು. ಹರಿಯು ಮರುಗಲಿಲ್ಲಪ್ಪ ಸೀರೆ ಕೊಡಪ್ಪ ಅಂತ ಬೇಡಿದರು. ಅಪ್ಪ ಸೀರೆ ಕೊಡು ಎಂದು ಬೇಡಿದರು ಹರಿಯು ಮರುಗಲಿಲ್ಲ. ಅಣ್ಣ ಸೀರೆ ಕೊಡು ಎಂದು ಕೇಳಿದರು ಹರಿಯು ಕರಗಲಿಲ್ಲ. ನಂದ ಗೋಪನಿಗೆ ಹೇಳಿ ಹೊಡೆಸುವೆವು ಇಷ್ಟು ಎದರಲಿಲ್ಲ. ಹಂಸ ಪಕ್ಷಿಗಳ ಹಿಂಡಿನಂತೆ ಮರೆಯಲ್ಲಿ ನಿಂತುಕೊಂಡು ಅಂಗಲಾಚಿದರು ನಾಚಿ ಗೋಪಿಯರು ಕೃಷ್ಣನನ್ನು ಕಂಡು ಮುಗುಳು ನಕ್ಕು ಶ್ರೀಕೃಷ್ಣ ನುಡಿದ ಗೋಪಾಂಗನೆಯರ ನೋಡಿ ನಗ್ನರಾಗಿ ನದಿಯಲ್ಲಿ ನುಗ್ಗಿರಿ ಜಲ ಕ್ರೀಡೆಯಾಡಿ ಎದುರು ಬಂದು ತಪ್ಪಾಯಿತೆಂದು ಕೈ ಮುಗಿರು ಕ್ಷಮೆಯಬೇಡಿ. ಕೃಷ್ಣ ಅವರು ಹೇಳ ನೀವು ಅಧರ್ಮ ಮಾಡ್ತಾ ಇದ್ದೀರಿ, ನಗ್ನರಾಗಿ ಸ್ನಾನ ಮಾಡ್ತಾ ಇದ್ದೀರಿ, ಆದ್ದರಿಂದ ತಪ್ಪಾಯ್ತು ತಗೊಂಡು ಇಲ್ಲಿ ಬಂದು ನನ್ನ ಎದುರಿಗೆ ಕ್ಷಮ ಕೇಳ್ರಿ ಕೈ ಮುಗಿದು ಅಂದ್ರೆ ಕೊಡ್ತೇನೆ ನಿಮ್ಮ ಎಲ್ಲ ಬಟ್ಟೆಗಳನ್ನ ಅಂತ ಹೇಳಿದೆ. ಮುಗುಳು ನಕ್ಕು ಶ್ರೀಕೃಷ್ಣ ನುಡಿದ ಗೋಪಾಂಗನೆಯರ ನೋಡಿ ನಗ್ನರಾಗಿ ನದಿಯಲ್ಲಿ ನುಗ್ಗಿದರಿ ಜಲ ಕ್ರೀಡೆಯಾಡಿ ಎದರು ಬಂದು ತಪ್ಪಾಯಿತೆಂದು ಕೈ ಮಿಗಿದು ಕ್ಷಮೆಯಬೇಡಿ. ಎದೆಯ ಮೇಲೆ ಬಲಗೈಯ ನೆಟ್ಟು ಎಡಗೈಯ ಮುಚ್ಚಿಕೊಂಡು ಅಂಗಲಾಚಿದರು ನಾಚಿ ಗೋಪಿಯರು ಕೃಷ್ಣನನ್ನು ಕಂಡು ಅಪ್ಪ ಸಾಕು ಹುಡುಗಾಟ ಸೀರೆ ಕೊಡು ಹರಿಯು ಮರುಗಲಿಲ್ಲ. ಅಣ್ಣ ಚಳಿಗೆ ನಡು ಕಾಟ ಕೊಟ್ಟು ಬಿಡು ಹರಿಯು ಕರಗಲಿಲ್ಲ. ಕೇಳಿದ್ರವನ್ನ ಅಪ್ಪ ಸದುಗ ಹುಡುಗಾಟ ಸಾಕು ಸೀರೆ ಕೊಡು ಅಂತ. ಹರಿ ಮರಗಲಿಲ್ಲ, ಅವನ ಮನಸ್ಸು ಕರಗಲಿಲ್ಲ. ಅಪ್ಪ ಸಾಕು ಹುಡುಗಾಟ ಸೀರೆ ಕೊಡು ಹರಿಯು ಮರುಗಲಿಲ್ಲ. ಅಣ್ಣ ಚಳಿಗೆ ನಡು ಕಾಟ ಕೊಟ್ಟು ಬಿಡು ಹರಿಯು ಕರಗಲಿಲ್ಲ. ಕೈಗೆ ಸಿಕ್ಕರೂ ಅಳಿತಲ್ಲ ಥಳಿಸುವೆವು ಅದಕ್ಕೆ ಇಷ್ಟೂ ಹೆದರಲಿಲ್ಲ. ಹೆಣೆಯ ಮೇಲೆ ಬಲಗೈಯ ನಿಟ್ಟು ಎಡಗೈಯ ಮುಚ್ಚಿಕೊಂಡು ಅಂಗಲಾಚಿದರು ನಾಚಿ ಗೋಪಿಯರು ಕೃಷ್ಣನನ್ನು ಕಂಡು ಹಂಸ ಪಕ್ಷಿಗಳ ಹಿಂಡಿನಂತೆ ಹರಿಯದರು ನಿಂತುಕೊಂಡು ಅಂಗಲಾಚಿ ಗೋಪಿಯರು ನಾಚಿ ಬೇಡರಲು ಕೂಗಿಕೊಂಡು ಮುಗುಳು ನಕ್ಕು ಶ್ರೀಕೃಷ್ಣ ನುಡಿದನು ಅವರಲ್ಲಿ ಮುರುಕಗೊಂಡು ಎರಡು ಕೈಗಳನ್ನು ಎತ್ತಿ ಜೋಡಿಸಿರು ನಿಮ್ಮೆ ಸೀರೆ ನಿಮಗೆ ಕ್ಷಮಿಸಿ ಬಿಡಲಿ ಕಾಲಿಂದಿ ಎನ್ನುವೆವು ನಮ್ಮ ದಾರಿ ನಮಗೆ. ನಮ್ಮ ಮಾನೆ ಮರ್ಯಾದೆ ಎಲ್ಲವೂ ನಿನ್ನದೆಂದುಕೊಂಡು ಆರ್ತ ಭಕ್ತಿಯಲ್ಲಿ ಶರಣು ಎಂದು ಕೈ ಮುಗಿಯುತ್ತಿರಲು ಕಂಡು ಅವರು ಎರಡೂ ಕೈ ಎತ್ತಿ ಸ್ವಾಮಿ ನಮ್ಮ ಮಾನ ಮರ್ಯಾದೆ ಎಲ್ಲ ನಿಂದಪ್ಪ ಅಂತ ಹೇಳ್ಕೊಂಡು ಭಗವಂತನಿಗೆ ಶರಣು ಅಂತ ಹಿಡ್ಕೊಂಡು ಕೈ ಮುಗಿದ್ರು. ನಮ್ಮ ಮಾನ ಮರ್ಯಾದೆ ಎಲ್ಲವೂ ನಿನ್ನದೆಂದುಕೊಂಡು ಆರ್ತ ಭಕ್ತಿಯಲ್ಲಿ ಶರಣು ಎಂದು ಕೈ ಮುಗಿಯುತ್ತಿರಲು ಕಂಡು ನಿಮ್ಮ ದೇವಿ ಕಾರುಣ್ಯ ಪೂರ್ಣ ನಿಮ್ಮಿಷ್ಟ ಸಲ್ಲಿಸಲೆಂದು ಆಗ ಕೃಷ್ಣ ಹೇಳ್ತಾ ಇದ್ದಾನೆ. ನಿಮ್ಮ ದೇವಿ ಕಾರುಣ್ಯ ಪೂರ್ಣ ನಿಮ್ಮಿಷ್ಟ ಸಲ್ಲಿಸಲೆಂದು ಪುಷ್ಪ ವಸ್ತ್ರವಿತ್ತುವನ ಮಾಲಿ ಪಡೆದ ಗೋಪಿಯರ ಪುಷ್ಪಮಾಲೆ ಅಕ್ಷಯಾಂಬರಗಳ ನೀವ ಕೈಗೆ ವಸ್ತ್ರಾಪಹರಣ ಲೀಲೆ ವಸ್ತ್ರ ಇತ್ತುವನ ಮಾಲಿ ಪಡೆದ ಗೋಪಿಯರ ಪುಷ್ಪಮಾಲೆ. ವಸ್ತ್ರ ಕೊಟ್ಟು ವನಮಾಲಿ ಅವರು ಗೋಪಿಯರು ವಸ್ತ್ರ ತಗೊಂಡು ಕೃಷ್ಣನ ಕೊರಳಿಗೆ ಪುಷ್ಪಮಾಲವನ್ನು ಹಾಕಿದ್ರಂತ, ಸ್ವಯಂವರ ಮಾಲೆಯನ್ನು ಹಾಕಿದಂತೆ. ವಸ್ತ್ರವಿತ್ತುವನ ಮಾಲಿ ಪಡೆದ ಗೋಪಿಯರ ಪುಷ್ಪಮಾಲೆ ಅಕ್ಷಯಾಂಬರವ ನೀವ ಕೈಗೆ ವಸ್ತ್ರಾಪಹರಣ ಲೀಲೆ. ಮುಂದೆ ರೂಪಿಣಿ ದೇವಿಗೆ ಅಕ್ಷಯಾಂಬರವನ್ನು ಕೊಡ್ತಕ್ಕಂಥ ಕೃಷ್ಣ ಈಗ ಇವರು ವಸ್ತ್ರಾಪಹಾರವನ್ನು ಮಾಡಿದ್ದು ಅವನೊಂದು ಲೀಲೆ. ಅವನಿಗೇನು ವಸ್ತ್ರ ಇಲ್ಲ ಅಂತ ತಿಳ್ಕೊಂಡು ಅದನ್ನು ತೆಗೆದುಕೊಂಡ ಅಂತಲ್ಲ, ಬೇಕು ಅಂದ್ರೆ ಅಕ್ಷಯಾಂಬರವನ್ನೇ ದ್ರೌಪದಿಗೆ ರಾಶಿ ರಾಶಿಯಾಗಿ ಅದನ್ನು ಕೊಟ್ಟಂತಹ ಕೃಷ್ಣ ಈ ಗೋಪಿಯರ
ಒಂದು ವಸ್ತ್ರವನ್ನು ಯಾಕೆ ಅಪಹಾರ ಮಾಡಿದ, ಅವ್ರಿಗೆ ಒಂದು ಬುದ್ಧಿಯನ್ನು ಕಲಿಸಲಿಕ್ಕಾಗಿ ಇದು ಒಂದು ಅವನ ಲೀಲೆ ಅಂತ ತಿಳ್ಕೊಂಡು ಕೊನೆಯ ಒಂದು ಚರಣದೊಳಗೆ ಒಳ್ಳೆ ಕೌತುಕದ ಪರಿಸ್ಫೋಟ ಆಗುವ ಹಾಗೆ ಕವಿ ಚಿಕ್ಕಕ್ಕೆ ಒಂದು ಚಮತ್ಕಾರದ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಮಿನ್ಸನ್ನು ತಗಲಿಸಿದಂತೆ ಮಾಡ್ತಾ ಇದ್ದಾನೆ. ಇದೇ ಈ ನಮ್ಮ ಎಕ್ಕುಂಡಿಯವರ ಕಾವ್ಯದ ವೈಶಿಷ್ಟ್ಯ. ಕೊನೆಗೆ ಒಂದೇನಾದರೂ ಕೂಡ ಚಮತ್ಕಾರದ ಸ್ಫೋಟ ಆಗುವ ಹಾಗೆ ಅವರು ಮಾಡ್ತಾ ಇರ್ತಾರೆ. ಕೃಷ್ಣ ಹೇಳಿದ, ನಿಮ್ಮ ದೇವಿ ಕಾರುಣ್ಯ ಪೂರ್ಣೆ ನಿಮ್ಮಿಟ್ಟ ಸಲಿಸಲೆಂದು ವಸ್ತ್ರ ಬಿತ್ತುವನ ಮಾಲಿ ಪಡೆದ ಗೋಪಿಯರ ಪುಷ್ಪ ಮಾಲೆ ಅಕ್ಷಯ ಅಂಬರ ವದೀಮ ಕೈಗೆ ವಸ್ತ್ರಾಪಹರಣ ಲೀಲೆ. ಸುಬ್ಬಣ್ಣ ಎಕ್ಕುಂಡಿಯವರೇ ಎಲ್ಲ ಕಥನ ಕವನಗಳಲ್ಲಿ ಭಾವರಮಣೀಯತೆಯಿಂದ ಕಲ್ಪನೆಯ ಕಮನೀಯತೆಯಿಂದ ಅತ್ಯಂತ ಹೃದ್ಯವಾಗಿ ಕಂಗೊಳಿಸುವ ಕಾವ್ಯ ಅಥವಾ ಖಂಡಕಾವ್ಯ ಅವರ ಮಹಾಶ್ವೇತೆ. ಆ ಮಹಾಶ್ವೇತೆ ಕಾವ್ಯ ಉದ್ದಕ್ಕೂ ಕೂಡ ಒಳ್ಳೆ ಮಧುರ ಸುಂದರವಾದಂಥ ಪದಪುಂಜಗಳ ಮಂಜುಘೋಷ, ಅದರ ಕವಿತಾಶಕ್ತಿಯ ಗಾನ ಗುಂಜಾರವದಂತೆ ನಮಗೆ ಕೇಳಿ ಬರ್ತಾ ಇದೆ. ಅದು ಒಂದು 100 ಶ್ಲೋಕ ಇದೆ ಮಹಾಶ್ವೇತೆ. ಅದನ್ನು ಬೇಂದ್ರೆಯವರ ಮೇಘದೂತದ ರಗಳೆಯಲ್ಲಿ ಅದನ್ನು ಅವರು ರಚಿಸಿದ್ದಾರೆ. ಅದರ ಪೂರ್ವಭೂವಿಯಾಗಿ ಪೂರ್ವಭಾವಿಯಾಗಿ ಶ್ವೇತಕೇತು ದೇವರ್ಷಿ ಎಂಬ ಒಂದು 10 ಪದ್ಯಗಳ ಪೀಠಿಕಾ ರೂಪವಾಗಿರ್ತಕ್ಕಂಥ 2 ಕವಿತೆಗಳು, ಒಂದು ಶ್ವೇತಕೇತು ಮಹಾದೇವರ್ಷಿ, ಇನ್ನೊಂದು ಪರಿಗ್ರಹಿಸಿರಿ ಈ ಪಾರಿಜಾತ. ಇವೆರಡಕ್ಕೂ ಬಾಣಭಟ್ಟನ ಸಂಸ್ಕೃತದ ಕಾದಂಬರಿ ಗ್ರಂಥವೇ ಮೂಲ ಗ್ರಂಥ. ಅದರಲ್ಲಿಯ ಒಂದು ಸುಂದರವಾದ ಸನ್ನಿವೇಶವನ್ನು ಎತ್ತಿಕೊಂಡು ಶೃಂಗಾರಸ ಪ್ರಧಾನವಾಗಿರತಕ್ಕಂಥ ಸಂದರ್ಭವನ್ನು ಅತ್ಯಂತ ಸುಂದರವಾದ ಮತ್ತು ಅಷ್ಟೇ ಭಾವ ಬಂಧುರವಾದ ಪದಪಂಕ್ತಿಗಳ ಕೋಮಲ ಶೈಲಿಯಲ್ಲಿ ಅದನ್ನು ನಿರೂಪಿಸಿದ್ದಾರೆ. ಈಗ ಶ್ವೇತಕೇತು ದೇವರ್ಷಿ ಎಂಬ ಒಂದು ಕಥನ ಕವನವನ್ನು ಹೇಳ್ತಾ ಇದ್ದೇನೆ. ಉಷಾ ಸೂಕ್ತದೊಡ ನೆದ್ದು ಬಂದಿತೋ ಬಾನ ಬೆಳ್ಳಿ ಚುಕ್ಕೆ ದಿಗ್ ದಿಗಂತಕೂ ಸಡಿದು ತಿದ್ದಿತೋ ಇರುಳ ತೋಳ ತೆಕ್ಕೆ. ಉಷಾ ಸೂಕ್ತ ಪ್ರಾತಃ ಕಾಲದಾಗ ಎದ್ದಾಕ್ಷಣವೇ, ಆದರೆ ಬೆಳ್ಳಿ ಚಿಕ್ಕ ಅಂದ್ರೆ ಬೆಳ್ಳಿ ಚಿಕ್ಕೆ ಶುಕ್ರ ನಕ್ಷತ್ರ ಎದ್ದು ಬರ್ತದೆ. ಅದು ಶುಕ್ರ ನಕ್ಷತ್ರ ಮೂಡಿತು ಅಂದ್ರೆ ದಿಗ್ ದಿಗಂತದೊಳಗು ಇರುಳಿನ ತೋಳ ತೆಕ್ಕೆ ಅನ್ನೋದು ರಾತ್ರಿಯ ತೆಕ್ಕೆ ಸಡಿಲ ಆಗ್ತಾ ಇದೆ. ಆಮೇಲೆ ಬೆಳಕು ಹರಿದು ಬರ್ತಾ ಇದೆ, ಸೂರ್ಯೋದಯವ ಆಗ್ತಾ ಇದೆ, ಹಕ್ಕಿ ಪಕ್ಕಿಗಳ ಚಿಲಿಪಿಲಿಯ ಹಾಡು ಅದೆಲ್ಲವೂ ಕೂಡ ಒಳ್ಳೆ ಶ್ರವಣ ರಮಣೀಯವಾಗಿ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಶ್ವೇತಕೇತು ದೇವರಿಷಿ ಗಂಗಾನದಿಯ ತಟಕ್ಕೆ ಬಂದಾಕಿನ ತಟಕ್ಕೆ ಸ್ಥಾನಕ್ಕೆ ಬಂದ ಅಂತನ್ನೋದನ್ನು ಈ ಮೊದಲನೇ ಒಂದು ಶ್ಲೋಕದಲ್ಲಿ 5-5 ಚರಣಗಳ ಒಂದೊಂದು ಶ್ಲೋಕ ಪದ್ಯವನ್ನು ಮಾಡಿದ್ದಾರೆ. ಉಷಾ ಸೂಕ್ತದೊಡ ನೆದ್ದು ಬಂದಿತೋ ಬಾನ ಬೆಳ್ಳಿ ಚಿಕ್ಕೆ ದಿಗ್ ದಿಗಂತಕೂ ಸಡಿಲಿಟ್ಟಿದ್ದಿತೋ ಇರುಳ ತೋಳ ತೆಕ್ಕೆ. ರವಿಯ ಮಿಸುನಿ ರಥ ಏರಿ ಬಂದಿತೋ, ಮಿಸುನಿ ರಥ ಅಂದ್ರೆ ಬಂಗಾರದ ರಥ ಅಂತ ಅರ್ಥ, ಅಂದ್ರೆ ಬೆಳ್ಳಗೆ ಕೆಂಪಗೆ ಕಾಣ್ತಾ ಇರ್ತದೆ ಅದು ಬಂಗಾರ ರಥ ಅಂತ. ಹೊಂಬೆಳಗಿನ ಅದು ಬಂಗಾರ ರಥ ಅಂತ ಕಲ್ಪನೆ ಮಾಡಿದ್ದಾನೆ. ರವಿಯ ಮಿಸುನಿ ರಥ ಏರಿ ಬಂದಿತೋ ಮುಗಿಲ ಮೂಡಲಿಕ್ಕೆ ರೆಂಬೆ ರೆಂಬೆಗಳ ಋಷಿಗಳೆಲ್ಲ ಕೆದರಿದರು ತಮ್ಮ ರೆಕ್ಕೆ. ರೆಂಬೆ ರೆಂಬೆಗಳ ಋಷಿಗಳು ಅಂದ್ರೆ ಪಕ್ಷಿಗಳು ಅಂತ ಅರ್ಥ. ರೆಂಬೆ ರೆಂಬೆಗಳ ಋಷಿಗಳೆಲ್ಲ ಕೆದರಿದರು ತಮ್ಮ ರೆಕ್ಕೆ. ಶ್ರೀ ಶ್ವೇತ ಕೇತು ದೇವ ಋಷಿ ಬಂದ ಮಂದಾಕಿನಿ ತಟಕ್ಕೆ. ದುಂಡು ಮಲ್ಲಿಗೆಯ ಗೊಂಸಲಲ್ಲಿ ಕಿವಿ ಮಾತನೇನು ಹೇಳಿ ಮಂದ ಗಂಧಗ ಯತ್ರಿ ಹಾಡಿ ಬಂದಿತ್ತು ತಂಪು ಗಾಳಿ. ದುಂಡು ಮಲ್ಲಿಗೆಯ ಗೊಂಸಲಲ್ಲಿ ಕಿವಿ ಮಾತನೇನು ಹೇಳಿ ಮಂದ ಗಂಧಗ ಯತ್ರಿ ಹಾಡಿ ಬಂದಿತ್ತು ತಂಪು ಗಾಳಿ.
ಚಕ್ರವಾಗ ಕಲಹಂಸ ನಲಿದು ನಡೆಸಿದವು ನೀರ ಕೇಳಿ ಚಲ್ಲು ಬರಿದು ಬೆಳಕೆಲ್ಲ ಕಡೆಗೆ ಪಲ್ಲಿ ಬಿಸಿ ತಿರುಳೂಳಿ ಶ್ವೇತೆ ಕೇತು ದೇವರು ನಿಂತ ನಂಜಳಿಯಳು ಅರ್ಘ್ಯತಾಳಿ ಬಣ್ಣ ಬಣ್ಣಗಳ ಕುಂಸ ಹಿಡಿದು ನೆಲ ಮುಗಿಲ ಬಳಸಿ ಸುತ್ತು ಛಂದ ಬಂಧ ಸ್ವಚ್ಛಂದ ಬ್ರಹ್ಮಲಿಪಿ ಚಲುವು ಬರೆಯುತ್ತಿತ್ತು ನೀರ ಕಂಪು ನವಿರೆದ್ದು ನಕ್ಕಿತೋ ನದಿಯ ಸುತ್ತು ಮುತ್ತು. ಎಷ್ಟು ಸುಂದರವಾದ ಕಲ್ಪನೆ! ನೀರಿನ ಕಂಪನೆ ನವಿರೆದ್ದು ಸುತ್ತಮುತ್ತು ನದಿ ಸುತ್ತಮುತ್ತು ನಕ್ಕಂಗೆ ಅಂದ್ರೆ ಆ ಕಾಲಕ್ಕೆ ಎಲ್ಲ ಕಮಲಗಳು ಪುಷ್ಪಗಳು ಅರಳಿ ಅವೆಲ್ಲವೂ ಕೂಡ ನಿಂತ್ಕೊಂಡಿರ್ತಾವ. ನೀರಿನ ಕಂಪನೆ ನವಿರೆದ್ದದೇನು ಪುಲಕ ಎದ್ದದೇನು ಅನ್ನೋ ಹಾಗೆ ಕಾಣ್ತಾ ಇದೆ ಅಂತ ಹೇಳಿ ಒಳ್ಳೆ ಬ್ರಹ್ಮದೇವರು ಬಣ್ಣ ಬಣ್ಣದ ಕುಂಚ ಹಿಡಿದು ನೆಲ ಮುಗಿಲ ಮೇಲೆ ಸೌಂದರ್ಯವನ್ನ ಬ್ರಹ್ಮಲಿಪಿ ಬರಿತಾ ಇದ್ದೇನೋ ಅನ್ನೋ ಕಲ್ಪನೆ. ಬಹಳ ಸುಂದರವಾದ ಸೊಗಸಿನ ಚಿತ್ರ. ಬಣ್ಣ ಬಣ್ಣಗಳ ಕುಂಚ ಹಿಡಿದು ನೆಲ ಮುಗಿಲ ಬಳಸಿ ಸುತ್ತು ಛಂದ ಬಂಧ ಸ್ವಚ್ಛಂದ ಬ್ರಹ್ಮಲಿಪಿ. ಬ್ರಹ್ಮಲಿಪಿ ಯಾವ ಚಂದ ಛಂದಸ್ಸಿನ ಬಂಧ ಇಲ್ಲ ನಿರ್ಬಂಧ ಇಲ್ಲ, ಅದು ಸ್ವಚ್ಛಂದ ಬ್ರಹ್ಮಲಿಪಿ. ಕವಿಗಳು ಬರೀಬೇಕಾದ್ರೆ ಏನಾದರೂ ಕಾವ್ಯ ಬರೆದ್ರೆ ಅಲ್ಲಿ ನಿರ್ಬಂಧ ಇರುತ್ತೆ. ಈ ಛಂದಸ್ಸಿನೊಳಗೆ ಬರೀಬೇಕು, ಈ ಬಂಧದೊಳಗೆ ಇರಬೇಕು. ಇದು ಯಾವುದು ಛಂದ ಸ್ವಚ್ಛಂದ ಬಂಧ ಅನಿರ್ಬಂಧ ಆ ಬ್ರಹ್ಮದೇವರಿಗೆ. ಬಣ್ಣ ಬಣ್ಣಗಳ ಕುಂಚ ಹಿಡಿದು ನೆಲ ಮುಗಿಲ ಬಳಸಿ ಸುತ್ತು ಛಂದ ಬಂಧ ಸ್ವಚ್ಛಂದ ಬ್ರಹ್ಮಲಿಪಿ ಚಲುವು ಬರೆಯುತ್ತಿತ್ತು. ಚಲುವನ್ನೇ ಬರೀತಾ ಇತ್ತಂತ ಆ ಕಾಲಕ್ಕೆ. ನೀರ ಕಂಪು ನವಿರು ಎದ್ದು ನಕ್ಕಿತೋ ನದಿಯ ಸುತ್ತುಮುತ್ತು ದಿನದ ದಿಬ್ಬಣದ ನಡುವೆ ನಿಂತು ಮರಿ ಜಿಂಕೆ ನೋಡುತ್ತಿತ್ತು ಕ್ಷೇತ್ರ ಕೇತು ದೇವರಿ ನಿಂತ ರವಿ ದೇವ ಗರ್ಜವಿತ್ತು. ನದಿಯ ತಂಡೆ ಮಳಲಲ್ಲಿ ಬೆಳೆದ ಗಿಡ ಗಿಡಕ್ಕೆ ಮೆಳ್ಳಿಯಾಡಿ ರಂಗವಲ್ಲಿ ಬರೆದಿತ್ತು ನೆರಳು ಹೊಂಬಿಸಲು ಬಣ್ಣ ತೀಡಿ. ನೆರಳು ಹೊಂಬಿಸಲು ಏನದ, ನೆರಳು ಮತ್ತು ಬೆಳಗ್ಗೆ ಮುಂಜಾನೆ ಹೂಬಿಸಲು, ಇವೆಲ್ಲ ನದಿ ದಂಡಿ ಮೇಲೆಲ್ಲ ಗಿಡ ಗಿಡಕ್ಕೆ ಮಿಳ್ಳಿ ಆಟ ಆಡಿ ತಿಳಿ ಆಡಿ ರಂಗೋಲಿ ಬರೆದಿತ್ತಂತ ಅಲ್ಲಲ್ಲೇ ಗಿಡಕ್ಕೆ ಅಲ್ಲಿ ಎಲ್ಲ ಕಡೆನು. ನದಿಯ ದಂಡೆ ಮಳಲಲ್ಲಿ ಬೆಳೆದ ಗಿಡ ಗಿಡಕ್ಕೆ ಮಿಳ್ಳಿ ಆಡಿ ರಂಗವಲ್ಲಿ ಬರೆದಿತ್ತು ನೆರಳು ಹೊಂಬಿಸಲು ಬಣ್ಣ ತೀಡಿ. ಚೈತ್ರ ಮಾಸ ವನವಾಸ ಬರಲು ವೈಶಾಖ ವಧುವ ಕೂಡಿ. ಚೈತ್ರ ಮಾಸ ವೈಶಾಖನ್ನು ವಧುವನ್ನು ಕೂಡ್ಕೊಂಡು ಚೈತ್ರ ಮಾಸ ವನವಾಸಕ್ಕೆ ಬಂತಂತೆ. ವನವಾಸಕ್ಕೆ ಬಂತು ಅಂದ್ರೆ ಕಾಡಿನೊಳಗೆ ಚೈತ್ರ ಮಾಸ ಬಂತು ಅಂತ ಅರ್ಥ. ಅರಣ್ಯಕ್ಕೆ ಅರಣ್ಯದೊಳಗೆ ಚೈತ್ರ ಮಾಸ ಪ್ರಾದುರ್ಭವ ಆಯಿತು. ಚೈತ್ರ ಮಾಸ ವನವಾಸ ಬರಲು ವೈಶಾಖ ವಧುವ ಕೂಡಿ ಭಾದ್ರಪದದ ಕಾರ್ ಮುಗಿಲ ಮಿಂಚು ನೆನೆಸಿತ್ತು ನವಿಲ ಜೋಡಿ. ನವಿಲಿ ಮಾತ್ರ ಈ ಚೈತ್ರ ಮಾಸ ವೈಶಾಖ ಮಾಸ ಸೆಕೆಗಾಲ ಅದಕ್ಕಾಗೋದಿಲ್ಲ. ಅದು ಪಾಪ ಭಾದ್ರಪದ ಮಾಸ ಮಳೆಗಾಲ ಬಂತು ಅಂದ್ರೆ ನವಿಲ ಗರಿಗೆದ್ರೆ ಕುಣಿತಾ ಇರ್ತದೆ. ಆದ್ರಿಂದ ಈ ಚೈತ್ರ ಮಾಸ ವನವಾಸಕ್ಕೆ ಬಂದ ಕೂಡಲೇ ಆ ನವಿಲೇನದ ನವಿಲು ಜೋಡಿಗಳು ಅವು ಭಾದ್ರಪದ ಮಾಸದ ಕಾರ್ಮಿಕಲ್ ಮಿಂಚು ಅದನ್ನ ನೆನೆಸ್ತಾ ಇರ್ತದಂತೆ. ನದಿಯ ದಂಡೆ ಮಳಲಲ್ಲಿ ಬೆಳೆದ ಗಿಡ ಗಿಡಕ್ಕೆ ಮಿಳ್ಳಿ ಆಡಿ ರಂಗವಲ್ಲಿ ಬರೆದಿಟ್ಟು ನೆರಳು ಹೊಂಬಿಸಲು ಬಣ್ಣ ತೀಡಿ. ಚೈತ್ರ ಮಾಸ ವನವಾಸ ಬರಲು ವೈಶಾಖ ವಧುವ ಕೂಡಿ ಭಾದ್ರಪದದ ಕಾರ್ ಮುಗಿಲು ಮಿಂಚು ನೆನೆಸಿಟ್ಟು ನವಿಲ ಜೋಡಿ. ಶ್ವೇತ ಕೇತು ದೇವರಡೆ ನಿಂತ ನಾನಂದ ಚಿತ್ತ ಮೂಡಿ. ಅವನ ನಿಲು ಹೆಂಗ ಚಲು ಹೆಂಗ ಅದನ್ನು ಕೂಡ ಕವಿ ಒಳ್ಳೆ ಉತ್ತಮವಾದಂತಹ ಕಾವ್ಯದ ಮುದ್ರೆಯನ್ನು ಒತ್ತಿ ಇದನ್ನು ಕಡೆದು ನಿಲ್ಲಿಸಿದ್ದಾನೆ ಅವನ ಮೂರ್ತಿಯನ್ನ. ಮಿಂಚು ದೇಹ ನಿಡಿದೋಳು ದುಂಡು ಮುಖ ನೊಸಲು ಗಂಧ ಬಿಟ್ಟು ಹಣಿ ಮೇಲೆ ಗಂಧ ಇಟ್ಟಿದ್ದ. ಮಿಂಚು ದೇಹ ನಿಡಿದೋಳು ದುಂಡು ಮುಖ ನೊಸಲು ಗಂಧ ಬಿಟ್ಟು ಕಾಮರೂಪಮೈ ತುಂಬಿ ಬಂತು ಯಜ್ಞೋಪವೀತ ತೊಟ್ಟು. ಕಾಮರೂಪನೇ ಕಾಮರೂಪಮೈ ತುಂಬಿ ಬಂತು ಯಜ್ಞೋಪವೀತ ತೊಟ್ಟು. ನೋಡಿದ ಅಶ್ವಿನಿ ಕುವರರೆಲ್ಲ ಕಚ್ಚಿದರು ತಮ್ಮ ಬೊಟ್ಟು. ಸರ್ಗಲೋಕದೊಳಗೆ ಅತ್ಯಂತ ಸುಂದರರು ಅಂದ್ರೆ ಅಶ್ವಿನಿ ಕುಮಾರ್. ಆ ಅಶ್ವಿನಿ ಕುಮಾರ್ ಸಹಿತ ಈ ಋಷಿಕುಮಾರನ ಸುಂದರವನ್ನು ನೋಡಿ ಪಟ್ಟು ಕಚ್ಚಿದ್ರಂತೆ. ನೋಡಿದ ಅಶ್ವಿನಿ ಕುವರರೆಲ್ಲ ಕಚ್ಚಿದರು ತಮ್ಮ ಬೊಟ್ಟು ತುಂಬಿ ಬಂದ ಹೊಂಬಿಸಲು ಬಿಂದು ನಿಂದಿರಲು ಹರುಷಪಟ್ಟು. ಆ ಹೊಂಬಿಸಲು ಸಹಿತ ಇವನು ನೋಡಿ ಆನಂದಪಟ್ಟು ನಿಂತುಕೊಂಡ್ತಂತ. ತುಂಬಿ ಬಂದ ಹೊಂಬಿಸಲು ಬಿಂದು ನಿಂದಿರಲು ಹರುಷಪಟ್ಟು ಶ್ವೇತ ಕೇತು ಮಂದಾರ ಮರದ ಕಲದ ವಸನ ಹುಟ್ಟು. ಮೂರು ಲೋಕಗಳ ಕಣ್ಣಿಗೀತ ಸೌಂದರ್ಯದಿಂದ್ರ ದೀಪ. ಇವ ಅಂದ ಸಾಮಾನ್ಯ ಅಲ್ಲ. ಮೂರು ಲೋಕಗಳ ಕಣ್ಣಿಗೆ ಈತ ಸೌಂದರ್ಯದ ಇಂದ್ರ ದೀಪ. ಕಂಡ ಕಣ್ಣು ಕನವರಿಸಿ ಸುಟ್ಟಿತದೆ ಎಲ್ಲಿ ಕಾಮಧೂಪ. ಇವನ ಕಂಡ ಕಣ್ಣು ಕನವರಿಸಿ
ಎದೆಗಳ ಕಾಮನ ಧೂಪ ಸುಟ್ಟಿತಂತೆ. ಕಂಡ ಕಣ್ಣು ಕನ ಬರೆಸಿ ಸುಟ್ಟಿತಿದೆ ಎಲ್ಲಿ ಕಾಮ ಧೂಪ, ನೋಡಿ ನಲಿದ ಹರಿನಾಕ್ಷಿ ಚಿತ್ತ ನುಡಿಚಿತ್ತು ವಿರಹತಾಪ. ಇವನ್ ನೋಡಿದ ಹರಿನಾಕ್ಷಿ ಅವಳು, ನೋಡಿ ನಲಿದ ಹರಿನಾಕ್ಷಿ ಚಿತ್ತ ನುಡಿಸಿತ್ತು ವಿರಹತಾಪ. ಕಾದಂಬರಿ ಇವನನ್ನು ನೋಡಿ ಅವಳ ಚಿತ್ತ ಒಳ್ಳೆ ಒಮ್ಮೆ ಆನಂದ ಪರವಶವಾಗ್ತಾ ಇದೆ, ಅವನು ಅಗಲಿದಾಗ ಅದಕ್ಕೆ ವಿರಹತಾಪ ಉಂಟಾಗ್ತಾ ಇದೆ. ನೋಡಿ ನರಿದ ಹರಿನಾಕ್ಷಿ ಚಿತ್ತ ನುಡಿಸಿತ್ತು ವಿರಹತಾಪ, ರಂಬೆ ಬದನ ಕೈ ಗೊಂಬೆ ಮೊರೆಗಳು ಅಭಿಸಾರಿ ಕಾವಿಲಾಪ, ಶ್ವೇತ ಕೇತು ದೇವರ ಚಲು ನಿಂತಂತ ನಿಲುವು ರೂಪ, ಮೂರು ಲೋಕಗಳ ಕಣ್ಣಿಗೀತ ಸೌಂದರ್ಯ ದಿಂದ್ರ ದೀಪ, ಕಂಡ ಕಣ್ಣ ಕನ ಒರೆಸಿ ಸುಟ್ಟಿದಿದೆ ಎಲ್ಲಿ ಕಾಮಧೂಪ, ನೋಡಿ ನಲಿದ ಹರಿನಾಕ್ಷಿ ಚಿತ್ತ ನುಡಿಸಿತ್ತು ವಿರಹ ತಾಪ, ನರಂಬೆ ಮದನ ಕೈ ಕೊಂಬೆ ಮರದಳವಿ ಸಾರಿ ಕಾವಿಲಾಪ, ಶ್ವೇತ ಕೇತು ದೇವರ ಚಲು ನಿಂತಂತ ನಿಲುವು ರೂಪ. ಇದು ಕಾದಂಬರಿ ಇದಲ್ಲ. ಶ್ವೇತಕೇತು ಋಷಿ ನದಿ ದಂಡೆ ಮೇಲೆ ನಿಂತು ಸಂಧ್ಯಾವಂದನ ಮಾಡ್ತಾ ಇರುವಾಗ ಅರ್ಘ್ಯಪ್ರದಾನಕ್ಕೆ ನಿಂತುಕೊಂಡಂತಹ ಸಂದರ್ಭದೊಳಗೆ ರಂಭೆ ಬರ್ತಾ ಇದ್ದಾಳೆ. ಆ ರಂಭ ಇವನನ್ನು ನೋಡಿ ಮುಗ್ಧರಾಗಿ ಅಭಿಸಾರಿಕೆಯಾಗಿ ಅವನ ಹತ್ತಿರ ಬರ್ತಾ ಇದ್ದಾಳೆ ಅಂತ ಆ ಸಂದರ್ಭವನ್ನು ಚಿತ್ರಿಸಿದ್ದಾರೆ. ನೋಡಿ ನಲಿದ ಹರಿನಾಕ್ಷಿ ಅಂದ್ರೆ ರಂಭೆ, ನೋಡಿ ನಲಿದ ಹರಿನಾಕ್ಷಿ ಚಿತ್ತ ನುಡಿಸಿತ್ತು ವಿರಹ ತಾಪ, ರಂಭೆ ಮದನ ಕೈ ಗೊಂಬೆ ಮುರುಗಳು ಅಭಿಸಾರಿಕಾ ವಿಲಾಪ. ಅಭಿಸಾರಿಕ ಅಂದ್ರೆ ವಿಶಾಸ್ತ್ರಿ ಅಂದ್ರೆ ವಿಠಪುರುಷನ ಮನೆಗೆ ನಡೆದಂತಹ ವಿಶೈಲಿಗೆ ಅಭಿಸಾರಿಕ ಅಂತ ಹೆಸರು. ರಂಭೆ ಮದನ ಕೈ ಗೊಂಬೆ ಮೊರೆದಳು ಅಭಿಸಾರಿಕ ವಿಲಾಪ, ಶ್ವೇತ ಕೇತು ದೇವರಟಿ ಚಲು ನಿಂತಂತ ನಿಲುಗು ರೂಪ, ಸಹಸ್ರಾರ ಬಿಡಿ ಕಮಲ ವರಳಿ ತೆರೆದೆರಲು ಪೀಠ ಕೊಟ್ಟು, ಎಂದಿನಂತೆ ಮಂದಾಕಿನಿಯಲ್ಲಿ ಹೊಸ ಹಸಿರು ಮಡಿಯನಿಟ್ಟು, ಸಹಸ್ರಾರ ಬಿಳಿ ಕಮಲ ವರಳಿ ತೆರೆದಿರಲು ಪೀಠ ಕೊಟ್ಟು. ಸಹಸ್ರಾರ ಒಂದು ಸಾವಿರ ದಳದ ಕಮಲ ಏನದ ಅದು ತನ್ನ ಪೀಠವನ್ನು ಕೊಡ್ತಾ ಇದೆ. ಎಂದಿನಂತೆ ಮಂದಾಕಿನಿಯಲ್ಲಿ ಹೊಸ ಹಸಿರು ಮಡಿಯನಿಟ್ಟು, ಮುಕುಟ ಮಾಲೆ ಮೇಖಲೆ ಸುವರ್ಣ ಮಣಿ ಕರ್ಣಪೂರ ತೊಟ್ಟು, ಕಮಲ ಬದನೆ ಕಮಲಾಕ್ಷಿ ಲಕ್ಷ್ಮಿ ಸಿಂಧೂರ ತಿಲುಕ ಬಿಟ್ಟು, ಕುಳಿತು ನೋಡಿ ರುಚಿ ರೂಪ ಮೂಡಿತನು ರಾಗ ರಾಗಪಟ್ಟು. ಆ ಶ್ವೇತಕೇತು ಮಹರ್ಷಿಗಳನ್ನ ಸಾಕ್ಷಾತ್ ಲಕ್ಷ್ಮೀದೇವಿ ನೋಡಿ ಮುಗ್ಧರಾಗ್ತಾ ಇದ್ದಾಳಂತೆ. ಆ ಲಕ್ಷ್ಮಿ ಎದ್ದು ಬಂದಿದ್ದಾಳೆ. ಲಕ್ಷ್ಮಿ ಎದ್ದು ಬಂದ ಕ್ಷಣವೇ ಕಮಲಗಳೆಲ್ಲ ಹಾಕಿ ಕೂಡ್ಲಿಕ್ಕೆ ಪೀಠವನ್ನು ಕೊಟ್ಟಿದ್ದಾಳೆ. ಆ ಲಕ್ಷ್ಮೀದೇವಿ ಮಂದಾಕಿನಿಯಲ್ಲಿ ಸ್ನಾನ ಮಾಡಿ ಹಸಿರು ಮಡಿಯುಟ್ಟು ಮುಕುಟಮಾಲೆ ಮಣಿಕರ್ಣಪೂರ ಎಲ್ಲ ತೊಟ್ಟು ಅವಳು ತಿಲುಕ ಇಟ್ಟು ಅವಳು ಬಂದು ಕೂತು ಆ ಕಮಲವನದಲ್ಲಿ ಕೂತುಕೊಂಡು ಋಷಿ ರೂಪವನ್ನು ನೋಡ್ತಾಳಂತೆ. ಅವಳ ಮನಸ್ಸಿನಲ್ಲಿ ಅನುರಾಗ ಹಿಡಿತಾ ಇದೆ. ಸಹಸ್ರಾರ ಬಿಳಿ ಕಮಲ ಮರಳಿ ತೆರೆದಿರಲು ಪೀಠ ಕೊಟ್ಟು, ಎಂದಿನಂತೆ ಮಂದಾಕಿನಿಯಲಿ ಹೊಸ ಹಸಿರು ಮಡಿಯನಿಟ್ಟು, ಮುಕುಟ ಮಾಲೆ ಮೇ ಕಲೆ ಸುವರ್ಣ ಮಣಿ ಕರ್ಣಪೂರ ತೊಟ್ಟು, ಕಮಲ ಬದನೆ ಕಮಲಾಕ್ಷಿ ಲಕ್ಷ್ಮಿ ಸಿಂಧೂರ ತಿಲಕ ಬಿಟ್ಟು, ಕುಳಿತು ನೋಡಿ ಋಷಿ ರೂಪ ಮೂಡಿತನು ರಾಗ ರಾಗಪಟ್ಟು. ನಯನ ಗೋಲಗಳ ತುಂಬಿ ತುಳಿಕಿತ ಅನುರಾಗವೇರಿ ನಿಂದು, ಕಮಲ ಪೀಠದಲ್ಲಿ ಕುಳಿತ ಕ್ಷೀರ ಸಾಗರದ ಕುವರಿಗಂದು. ಆ ಅವಳ ನಯನ ಗೋಲಗಳನ್ನೇ ಋಷಿ ರೂಪ ತುಂಬಿಬಿಟ್ಟಿತ್ತು. ಅದರಿಂದ ಅನುರಾಗ ಏರಿ ಕಮಲ ಪೀಠದ ಕುಳಿತಂತ ಕ್ಷೀರ ಸಾಗರ ಕನ್ಯಾ ಲಕ್ಷ್ಮಿ ಅವಳಿಗೆ ಒಂದು ಇವನ ಮೇಲೆ ಆಸೆ ಆಯ್ತಂತ ಶ್ವೇತಕೇತು ಋಷಿಯ ಮೇಲೆ. ನಯನ ಗೋಲಗಳ ತುಂಬಿ ತುಳುಕಿತ ತುಳುಕಿತು ಅನುರಾಗವೇರಿ ನಿಂದು, ಕಮಲ ಪೀಠದಲ್ಲಿ ಕುಳಿತ ಕ್ಷೀರ ಸಾಗರದ ಕುವರಿಗಿಂದ ಅಂದು, ಹುದುಗಿದಂತ ಹೆಂಗುರುಳಿನೊಡದಿರಲು ನಯನ ಬಿಂದು, ಹುದುಗಿದಂತ ಹೆಂಗರುಳಿನ ಆಸೆ ಒಡೆದಿರಲು ನಯನ ಬಿಂದು. ಹುರುಗಿದ ಅವಳ ಮನಸ್ಸಿನೊಳಗೆ ಹುರುಗಿದ ಹೆಂಗರುಳಿನ ಆಸೆಗೆ ನಯನ ಬಿಂದು ಕಣ್ಣಾಗಿ ನೀರು ಬಂದು. ಹುದುಗಿದಂತ ಹೆಂಗರುಳಿನ ಆಸೆ ಕೊಡದಿರಲು ನಯನ ಬಿಂದು, ಮನದ ಭೋಗದ ಅಭಿಲಾಷೆ ನಯನ ಜಲ ಭಾಷೆಯಾಡಿ ಬಂದು. ಮನದ ಭೋಗದ ಅಭಿಲಾಷ ಕಣ್ಣೀರಿನ ಜಲದ ಭಾಷೆ ಆಡಿ ಹೊರಗೆ ಬಂತಂತೆ. ಮನದ ಭೋಗದ ಅಭಿಲಾಷೆ ನಯನ ಜಲ ಭಾಷೆಯಾಗಿ ಬಂದು, ಮದನ ಯೋಗ ಮನ ತುಂಬುತ್ತಿತ್ತು ಋಷಿ ರೂಪ ರೂಪ ಚೆಂದು. ಚಲುವು ತೆತ್ತ ಕಡೆ ಗೋಲು ಚಿತ್ತವನು ಕಾಮರಾಗ ಹಿಡಿದು, ಕಮಲ ಶೈಯಲ್ಲಿ ಕುಳಿತ ದೇವಿಯೊಳ ಹೃದಯ ಕಡಲ ಕಡೆದು. ಚಲುವು ತೆತ್ತ ಕಡೆ ಗೋಲು, ಆ ಚಲುವ ಅವನು ಕಡೆಗೋಲಾಯ್ತು, ಅದನ್ನು ಮಾಡಿ ಆ ಚಿತ್ತವನ್ನು ಕಾಮರಾಗ ಹಿಡಿದು ಅದನ್ನು ಕಡೆದನಂತೆ.
ಚಲುವು ತೆತ್ತ ಕಡೆಗೋಲು ಚಿತ್ತವನು ಕಾಮರಾಗ ಹಿಡಿದು ಕಮಲ ಶಯ್ಯೇರಿ ಕುಳಿತ ದೇವಿಯೊಳ ಹೃದಯ ಕಡಲ ಕಡಿದು ಋಷಿಯ ರೂಪದನು ರಾಗ ಸತಿಯ ಸಂಯೋಗದ ಆಸೆ ಮಿಡಿದು ಬರಿಯ ನೋಟದಲ್ಲಿ ಸುರತ ಕೂಟ ಸುಖ ತೃಪ್ಸುಖ ಚಿತ್ತ ತೃಪ್ತಿ ಪಡೆದು ಕಮಲ ಬದನೆ ಕಮಲಾಕ್ಷಿ ನಲಿಗಳು ಓಲಾಡಿ ಗಂಡು ಹಡೆದು. ಲಕ್ಷ್ಮೀ ದೇವಿ ಕೇವಲ ಮನಸ್ಸಿನಿಂದ ಅವನ ಬಯಸಿದ್ರಿಂದೇನೆ ಒಂದು ಗಂಡು ಮಗು ಹಡೆದು ಬಿಟ್ಟಿದ್ದಂತೆ. ಚಲುವು ತೆತ್ತ ಕಡೆಗೋಲು ಚಿತ್ತವನು ಕಾಮರಾಗ ಹಿಡಿದು ಕಮಲ ಶಯ್ಯೇರಿ ಕುಳಿತ ದೇವಿಯೊಳ ಹೃದಯ ಕಡಲ ಕಡೆದು ಋಷಿಯ ರೂಪದನು ರಾಗ ಸತಿಯ ಸಂಯೋಗದ ಆಸೆ ಮಿಡಿದು ಬರಿಯ ನೋಟದಲ್ಲಿ ಸುರತ ಕೂಟ ಸುಖ ಚಿತ್ತ ತೃಪ್ತಿ ಪಡೆದು ಕಮಲ ಬದನೆ ಕಮಲ ಅಕ್ಷಿ ನಲಿದಲು ಓಳಾಡಿ ಗಂಡು ಹಡೆದು. ತೋಳ ಅವಾಗ ಕೂಸುತ್ತಿದ್ದ ಅಕ್ಷಣ ಕೂಸನ್ ತಂದು ಋಷಿಗೆ ಮುಂದೆ ತೋಳ ತೊಟ್ಟಿಲಲ್ಲಿ ಮಗುವ ತೂಗಿ ಕೇಳಿದಳು ಹರುಷ ಮಿಂದು ಏನು ಬಯಸುತ್ತಿದೆ ನಿಮ್ಮ ಚಿತ್ತ ದೇವರಿ ನದಿಯಲ್ಲಿಂದು. ನದಿಯೊಳಗೆ ನಿಮ್ಮ ಮನಸ್ಸು ಏನನ್ನ ಬಯಸ್ತಾ ಇದೆ ಅಂತ ಕೇಳಿದ್ದಂತೆ. ತೋಳ ತೊಟ್ಟಿಲಲ್ಲಿ ಮಗುವ ತೂಗಿ ಕೇಳಿದಳು ಹರುಷ ಮಿಂದು ಏನು ಬಯಸುತ್ತಿದೆ ನಿಮ್ಮ ಚಿತ್ತ ದೇವರಿ ನದಿಯಲ್ಲಿಂದು. ನುಡಿದ ನಾಗರಿಷಿ ದೇವಿ ಬಯಸುತ್ತಿದೆ ಪುಂಡರೀಕಕ್ಕೆಂದು. ಪುಂಡರೀಕವನ್ನು ಬಯಸ್ತಾ ಇದೆ ಅಂತ ಹೇಳಿದ್ರಂತವರು. ಆವಾಗ ದೇವಿ ನಾಚಿಕೈ ಕೂಸ ಚಾಚಿ ಹಿಡಿದಲು ಹಿಡಿಯಿರೆಂದು. ಅದಕ್ಕೆ ಪುಂಡರೀಕ ಅಂತ ಕೂಸ ಹೆಸರಿಡ್ತಾ ಇದ್ದಾರೆ. ಆ ಕೂಸನ್ನು ಹಿಡಿರಿ ಅಂತ ಕೇಳಿದ್ಲಂತೆ. ದೇವಿ ನಾಚಿಕೈ ಕೂಸ ಚಾಚಿ ಹೇಳಿದಳು ಹಿಡಿಯಿರೆಂದು. ಹೂವ ಬಯಸಿದರೆ ಹೆಣ್ಣೆ ನೊಲಿಮೆ ಹಸು ಕೂಸ ನಿತ್ತಿ ತಂದು. ಪುಂಡರೀಕಾಂತನು ಹೂವನ್ನು ಬಯಸಿದ್ರೆ ಆ ಹೆಣ್ಣಿನ ಒಲಿಮೆ ಏನಿದೆ ಒಂದು ಕೂಸನ್ನೇ ಅವಳಿಗೆ ಕೊಟ್ಟು ಅಂತ ಹೇಳ್ತಾ ಇದ್ದಾರೆ. ತೋಳ ತೊಟ್ಟಿರಲಿ ಮಗುವ ತೂಗಿ ಕೇಳಿದಳು ಹರುಷಮಿಂದು ಏನು ಬಯಸುತ್ತದೆ ನಿಮ್ಮ ಚಿತ್ತದೇ ವರ್ಷಿ ನದಿಯಲಿಂದು. ನುಡಿದ ನಾಗರಿಷಿ ದೇವಿ ಬಯಸುತ್ತಿದೆ ಪುಂಡರೀಕಕ್ಕೆಂದು. ಆಗ ದೇವಿ ನಾಚಿಕೈ ಕೂಸ ಚಾಚಿ ಹೇಳಿದಳು ಹಿಡಿಯಿರೆಂದು. ಹೂವ ಬಯಸಿದರೆ ಹೆಣ್ಣೆ ನೊಲಿಮೆ ಹಸು ಕೂಸ ನಿತ್ತಿ ತಂದು. ಕಲ್ಲಾಸಿ ಸೀಮಾ ಕಲೇಪು ಕುಶಲಂ ಕಾಲ ಮೇಘಾಭಿರಾಮ ಕಾಚಿತ್ ಸಾಕೇತ ರಾಮ ಭವಗಣಯತಿ ಪ್ರಾಂತಿ ಹರಿ ಪ್ರಣಾಮ ಸೌಂದರ್ಯ ಕ್ರೀಡಕಾಮ ಧೃತ ಜನಕ ಸುತಾ ಸರ ರಾಪಾಂಗ ರಾಮ